गुड मॉर्निंग डियर वंस, वेलकम टू डे 69। टुडे वी आर गोइंग टू स्टार्ट न्यू चैप्टर, चैप्टर नंबर 3 अंडर माइक्रो इकोनॉमिक्स। इवत्तिन तरगतियल्लि नावु समग्र अर्थशास्त्रद अडियल्लि ओंदु होस अध्यायवन्नु नोड्ता इद्दीवि। अध्याय 3 मनी एंड बैंकिंग, हण मत्तु बैंक। चैप्टर नंबर 3 अंडर माइक्रो इकोनॉमिक्स, चैप्टर नंबर 3 मनी एंड बैंकिंग इज वेरी ब्यूटीफुल चैप्टर रिगार्डिंग फॉर मनी, आरबीआई, सम रिजर्व रेट, दिस ऑल द कॉन्सेप्ट विल बी डिस्कस्ड हियर। हण मत्तु बैंक। So, in everyday life, without money, we can't imagine our life. And this again one more very important notice before going to this chapter. This Monday, today itself, by 8 or 9 o'clock, at 8 or 9 o'clock, I will upload chapter number 1 question bank. And after many research and using lot of resources, I wrote that question bank. Aneka research galanna maadi, aneka textbook galanna use maadkondo aa ondu question bank anna maadalagide, bareyalagide. So once you submit that chapter number 1 question bank, then I will upload chapter number 2. ಚಾಪ್ಟರ್ ಅಧ್ಯಾಯ ಒಂದನ್ನು ನೀವು ಸಬ್ಮಿಟ್ ಮಾಡಿಲ್ಲ ಅಂತಂತಂದರೆ ನಾನು ಅಧ್ಯಾಯ 2 ಕ್ವಶನ್ ಬ್ಯಾಂಕನ್ನು ಅಪ್ಲೋಡ್ ಮಾಡೋದಿಲ್ಲ. ಅರ್ಥ ಆಯ್ತಲ್ಲ ಕ್ಲಿಯರ್ ಆಗಿ? ಆ್ಯಂಡ್ 24 ಕ್ವಶನ್ ಬ್ಯಾಂಕನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಬೈ ಕೆಟಗರಿ, ವಾಟ್ ಎವರ್ ಇಟ್ ಈಸ್, 8 ಗಂಟೆ ಒಳಗಾಗಿ ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇನ್ ದಿಸ್ ವೀಕ್ ಆಲ್ಸೋ, ಇದೇ ವೀಕಲ್ಲೇ ಚಾಪ್ಟರ್ ನಂಬರ್ 2 ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಇಟ್ ಮೇ ಬಿ ಅ ಫ್ರೈಡೇ, ಇಟ್ ಮೇ ಬಿ ಅ ಸಟರ್ಡೇ, ಇಟ್ ಮೇ ಬಿ ಅ ಸಂಡೇ. ಇದೇ ವೀಕಲ್ಲಿ ಚಾಪ್ಟರ್ 21 ಚಾಪ್ಟರ್ ಒಂದನ್ನು ಮಾಡ್ತಾ ಇದ್ದೀನಿ. ಇದೇ ವೀಕಲ್ಲೇ ಚಾಪ್ಟರ್ 2 ಕೂಡ ನಾನು ಮಾಡ್ತೀನಿ. ಅದು ಶುಕ್ರವಾರ ಆಗಿರ್ಬೋದು, ಶನಿವಾರ ಆಗಿರ್ಬೋದು, ಅಥವಾ ಸಂಡೇನೇ ಆಗಿರ್ಬೋದು, ಇವೆರಡೂ ಚಾಪ್ಟರ್ ಮೇಲ್ಗಡೆನೆ ನಾನು ಮಾಡುವಂಥದ್ದು. ನೀವು ಸಬ್ಮಿಷನ್ ಮುಂದೆ ಕ್ವಶನ್ಸ್ ಕೇಳ್ತೀನಿ. ಬಟ್ ಸಬ್ಮಿಷನ್ ಯಾವಾಗ ಬರಬೇಕು? ಮುಧೋಳ ಬ್ರ್ಯಾಂಚ್ ಯಾವಾಗ ಬರಬೇಕು, ಆಸ್ ವೆಲ್ ಆಸ್ ಜಮಖಂಡಿ ಬ್ರ್ಯಾಂಚ್ ಯಾವಾಗ ಬರಬೇಕು? ಮುಧೋಳ ಬ್ರ್ಯಾಂಚ್ ಪೀಪಲ್, ಯು ಹ್ಯಾವ್ ಟು ಸಬ್ಮಿಟ್ ಯುವರ್ ಕ್ವಶನ್ ಬ್ಯಾಂಕ್ ಆನ್ ಸಟರ್ಡೇ, ಶನಿವಾರ ಮುಧೋಳು. ಈ ಶನಿವಾರ ಅಲ್ಲ, ನೆಕ್ಸ್ಟ್ ಶನಿವಾರ ನೀವೇನು ಮಾಡಬೇಕಾಗುತ್ತೆ, ಚಾಪ್ಟರ್ ನಂಬರ್ 1 ಆ್ಯಂಡ್ ಚಾಪ್ಟರ್ ನಂಬರ್ 2 ಎರಡನ್ನೂ ಕೂಡ ನನಗೇನು ಮಾಡಬೇಕು, ಸಬ್ಮಿಟ್ ಮಾಡಲೇಬೇಕು. ಅಷ್ಟರೊಳಗೆ ಚಾಪ್ಟರ್ ನಂಬರ್ 3 ಕೂಡ ನಾನು ಮಾಡಿರ್ತೀನಿ, ಬಟ್ ಅದನ್ನು ನೆಕ್ಸ್ಟ್ ವೀಕ್ ಕೇಳ್ತಾ ಇರ್ತೀನಿ ನಿಮಗೆ. ಆ್ಯಂಡ್ ಜಮಖಂಡಿ ಕ್ಯಾಂಪಸ್ ಆನ್ ಥರ್ಸ್ಡೇ, ಗುರುವಾರ ನಿಮಗೆ ನಾನು ಟೈಮ್ ಕೊಡ್ತೀನಿ. ಗುರುವಾರ ನಾನು ಜಮಖಂಡಿ ಬ್ರ್ಯಾಂಚಿಗೆ ಬಂದಿರ್ತೀನಿ. 10 o'clock ನಾನು ಜಮಖಂಡಿ ಬ್ರ್ಯಾಂಚಿಗೆ ಬರ್ತೀನಿ. 10 o'clock, 10:30 ನಾನು ಜಮಖಂಡಿ ಬ್ರ್ಯಾಂಚ್ ಬರ್ತೀನಿ. ಅಷ್ಟರೊಳಗಾಗಿ ನೀವು ಬಂದು ಸಬ್ಮಿಟ್ ಮಾಡಬೇಕು. ಡ್ಯೂರಿಂಗ್ ದ ಸಬ್ಮಿಷನ್ ಡೆಫಿನೆಟ್ಲಿ ಐ ಆಸ್ಕ್ ಕ್ವೆಶ್ಚನ್ಸ್. ಸಬ್ಮಿಷನ್ ಟೈಮಲ್ಲಿ ಕ್ವೆಶನ್ಸ್ ಕೇಳ್ತೀನಿ, ನೀವು ಆನ್ಸರ್ ಮಾಡಿಲ್ಲ ಅಂತಂದ್ರೆ ನಾನು ಒಪ್ಪದಾಗ್ತೀನಿ ಕ್ವೆಶನ್ ಬ್ಯಾಂಕನ್ನು. ಬಿಕಾಸ್ ನಾನು ತುಂಬ ಎಫರ್ಟ್ ಆಗಿ ಕ್ವೆಶನ್ ಬ್ಯಾಂಕನ್ನು ಸಾಲ್ವ್ ಮಾಡಿದ್ದೀನಿ. ಸೊ ಅದಕ್ಕೆ ಬೆಲೆ ಬೇಕು ಅಂತಂದರೆ ನೀವು ಅದನ್ನು ಕರೆಕ್ಟಾಗಿ ಓದಿ ಬರೀಲೇಬೇಕು. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಶನಿವಾರ, ಈ ಶನಿವಾರ ಅಲ್ಲ, ನೆಕ್ಸ್ಟ್ ಶನಿವಾರ ಮುಧೋಳವರೆಗೆ ಏನಿರುತ್ತೆ ಅವಕಾಶ ಇರುತ್ತೆ ಕಾಲೇಜನ್ನು ಸಬ್ಮಿಟ್ ಮಾಡಲಿಕ್ಕೆ. ಗುರುವಾರ ಜಮಖಂಡಿ ಕ್ಯಾಂಪಸ್ನವರಿಗೆ ನಾನು ಅವಕಾಶ ಕೊಡ್ತಾ ಇದ್ದೀನಿ. ಓಕೆ, ನಾವು ಕಮ್ಸ್ ಟು ದ ಕಾನ್ಸೆಪ್ಟ್ ಮನಿ ಆ್ಯಂಡ್ ಬ್ಯಾಂಕಿಂಗ್, ಹಣ ಮತ್ತು ಬ್ಯಾಂಕ್. ದೀಸ್ ಟು ಟರ್ಮ್ಸ್ ಆರ್ ವೆರಿ ಇಂಪಾರ್ಟೆಂಟ್ ಫಾರ್ ಎವ್ರಿ ಲೈಫ್. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಹಣ ಅನ್ನೋದು ತುಂಬ ಮಹತ್ತರವಾದದ್ದು, ಬ್ಯಾಂಕಿಂಗ್ ವ್ಯವಸ್ಥೆ ಅನ್ನೋದು ತುಂಬ ಮಹತ್ತರವಾದದ್ದು. ವಿಥೌಟ್ ಮನಿ, ವಿಥೌಟ್ ಬ್ಯಾಂಕಿಂಗ್ ಸಿಸ್ಟಮ್, ವಿ ಕಾಂಟ್ ಇಮ್ಯಾಜಿನೇಷನ್ ಅವರ್ ಲೈಫ್ ಇನ್ ಎವ್ರಿ ಡೇ ಲೈಫ್. ಒಂದು ಪ್ರತಿನಿತ್ಯ ಜೀವನದಲ್ಲಿ ಹಣ ಇಲ್ಲದೆ, ಬ್ಯಾಂಕಿಂಗ್ ವ್ಯವಸ್ಥೆ ಇಲ್ಲದೆ ನಮ್ಮ ದಿನನಿತ್ಯದ ಜೀವನವನ್ನು ಕಲ್ಪನೆ ಮಾಡಿಕೊಳ್ಳಿಕ್ಕೂ ಕೂಡ ನಮಗೆ ಕಷ್ಟಕರವಾಗಿರುವಂಥದ್ದು. ಬಿಕಾಸ್ ವೆನೆವರ್ ಆರ್ ವೆರೆವರ್ ದ ಮನಿ ಇಸ್ ವೆರಿ ಇಂಪಾರ್ಟೆಂಟ್, ಪ್ಲೇಯಿಂಗ್ ಅ ವೆರಿ ಇಂಪಾರ್ಟೆಂಟ್ ರೋಲ್. ಎಲ್ಲೇ ಆಗಿರ್ಬೋದು, ಯಾವುದೇ ಸಂದರ್ಭದಲ್ಲಿ ಆಗಿರ್ಬೋದು, ಹಣ ಅನ್ನೋದು ತುಂಬ ಮಹತ್ತರವಾದ ಒಂದು ಪಾತ್ರವನ್ನು ವಹಿಸ್ತಾ ಇದೆ. ಇಫ್ ಐ ವಾಂಟ್ ಎನಿ ಪರ್ಟಿಕ್ಯುಲರ್ ಗುಡ್ ಆರ್ ಸರ್ವಿಸಸ್ ಇನ್ ಆನ್ ಎಕಾನಮಿ, ಐ ನೀಡ್ ಟು ಪೇ ಆಗುತ್ತೆ. ನನಗೆ ಯಾವುದೇ ಸರಕು ಮತ್ತು ಸೇವೆಗಳು ಬೇಕಾಗಿದ್ದಾವಪ್ಪ ಅಂತಂದರೆ ಹಣ ಕೊಟ್ಟೆ ಅದನ್ನು ನಾನು ಏನು ಮಾಡಬೇಕಾಗಿದೆ, ಇವತ್ತು ತೆಗೆದುಕೊಳ್ಬೇಕಾಗಿದೆ. ಸೊ ಅಗೇನ್ ಬೇಸ್ಡ್ ಆನ್ ದಿ ಮನಿ ಪವರ್ ಓನ್ಲಿ ವಿ ಡಿಸೈಡೆಡ್ ದಿಸ್ ಪರ್ಸನ್ ಇಸ್ ಅ ರಿಚ್, ದಿಸ್ ಪರ್ಸನ್ ಇಸ್ ಅ ಪುವರ್. ಆ ಹಣ ಅನ್ನೋ ಒಂದು ಪರಿಕಲ್ಪನೆಯ ಮೇಲೆ ಒಬ್ಬ ವ್ಯಕ್ತಿಯನ್ನು ಶ್ರೀಮಂತ ಅಂತ ಕರೀತಾ ಇದ್ದೀನಿ, ಒಬ್ಬ ವ್ಯಕ್ತಿಯನ್ನು ನಾನು ಬಡವ ಅಂತ ಕರೀತಾ ಇದ್ದೀನಿ.
That's why the money is everything. Again, finally, ಎಷ್ಟೋ ಸಾರಿ ಹೇಳ್ತಾ ಇರ್ತಾರೆ ಹಣವೇ ಎಲ್ಲವೂ ಅಂತೇಳಿ. ಇಫ್ ಯು ಹ್ಯಾವ್ ಮನಿ ಯು ಕಾಂಟ್ ಸಫರ್ ಮೋರ್. ನೀವೆಲ್ಲವನ್ನೂ ಕೂಡ ಏನು ಮಾಡ್ಬೋದು ಇಲ್ಲಿ ಲೈಫಲ್ಲಿ ಪಡ್ಕೋಬಹುದು ಅನ್ನೋದನ್ನ ಹೇಳ್ತಾರೆ. ಸೊ ದಟ್ ಇಸ್ ಅಗೇನ್ ಫಿಲಾಸಫಿ ರಿಲೇಟೆಡ್ ಟು ದಟ್. ಬಟ್ ಅಂಡರ್ ದ ಮನಿ ಆ್ಯಂಡ್ ಬ್ಯಾಂಕಿಂಗ್ ಸಿಸ್ಟಮ್ ವಾಟ್ ಆರ್ ದ ಕಾನ್ಸೆಪ್ಟ್ ವಿ ಆರ್ ಡಿಸ್ಕಸ್, ಏನೆಲ್ಲ ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ ನಾವು. ಸೊ ಫಸ್ಟ್ ಇಯರ್ ವಿ ಡಿಸ್ಕಸ್ ಬಿಫೋರ್ ಮನಿ ವಾಟ್ ಇಸ್ ಅ ಕಂಡೀಷನ್ ವಿ ಹ್ಯಾವ್. ಹಣ ಬರೋ ಮುಂಚೆ ಭಾರತದಲ್ಲಿ ಹೇಗಿತ್ತು, ನಾಟ್ ಓನ್ಲಿ ಫಾರ್ ಇಂಡಿಯಾ, ಇಡೀ ವರ್ಲ್ಡಲ್ಲಿ ಹಣ ಒಂದು ಪರಿಕಲ್ಪನೆ ಬರೋ ಮುಂಚೆ ಏನಿತ್ತು, ನಮ್ಮಲ್ಲಿ ಯಾವ ರೀತಿ ನಮ್ಮ ಎಕ್ಸ್ಚೇಂಜಸ್ಗಳು ನಡೀತಾ ಇದ್ವು, ವಿತರಣೆಗಳು ನಡೀತಾ ಇದ್ವು, ಅಥವಾ ಸರಕುಗಳನ್ನು ನಾವು ಹೇಗೆ ಬದಲಾಯಿಸ್ಕೊಳ್ತಾ ಇದ್ವಿ. ಸೊ ದಟ್ ಇಸ್ ದಿ ಬಾರ್ಟರ್ ಸಿಸ್ಟಮ್, ಅದಕ್ಕೆ ನಾವು ವಸ್ತು ವಿನಿಮಯ ಪದ್ಧತಿ ಅಂತ ಕರಿತೀವಿ. ವಿಲ್ ಡಿಸ್ಕಸ್ ದಟ್ ವಾಟ್ ಆರ್ ದ ಡ್ರಾಬ್ಯಾಕ್ಸ್ ಆಫ್ ದಿ ಬಾರ್ಟರ್ ಸಿಸ್ಟಮ್, ಯಾವ ರೀತಿ ಹಣ ಪರಿಕಲ್ಪನೆ ಹಣ ಅಥವಾ ಪರಿಕಲ್ಪನೆ ಜಾರಿಗೆ ಬಂತು, ಅಥವಾ ಸಮಾಜದವರೆಗೆ ಹಣ ಎಂಬುದು ಯಾವ ರೀತಿ ಬಂತು ಅನ್ನೋದನ್ನು ಇಲ್ಲಿ ನಾವು ಅಧ್ಯಯನ ಮಾಡುವಂಥದ್ದು. ನೆಕ್ಸ್ಟ್ ದಟ್ ಡಿಮ್ಯಾಂಡ್ ಫಾರ್ ಮನಿ ಅಂತ ಬರುತ್ತೆ, ಫಂಕ್ಷನ್ಸ್ ಆಫ್ ಮನಿ, ಏನೆಲ್ಲ ಕೆಲಸ ಮಾಡುತ್ತೆ ಹಣ. ದೆನ್ ಡಿಮ್ಯಾಂಡ್ ಫಾರ್ ಮನಿ, ಹಣ ಯಾಕೆ ಬೇಕು ನಮಗೆ. ದೆನ್ ಸಪ್ಲೈ ಆಫ್ ಮನಿ, ಹೂ ಸಪ್ಲೈ ದಿಸ್ ಮನಿ, ಯಾರು ಈ ಹಣವನ್ನು ಪೂರೈಕೆ ಮಾಡ್ತಾ ಇದ್ದಾರೆ. ದೆನ್ ವಿ ಡಿಸ್ಕಸ್ ದಿ ಕಮರ್ಷಿಯಲ್ ಬ್ಯಾಂಕ್ ಆಸ್ ವೆಲ್ ಆಸ್ ದಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಅಲ್ಲಿ ನಾವು ವಾಣಿಜ್ಯ ಬ್ಯಾಂಕ್ಗಳು ಅಂತಂದ್ರೇನು, ಮತ್ತು ನಮ್ಮ ಕೇಂದ್ರೀಯ ಬ್ಯಾಂಕ್ ದಟ್ ಈಸ್ ಆರ್ ಬಿ ಐ, ಅದು ಎಷ್ಟು ಸ್ಥಾಪನೆ, ಅದರ ಕಾರ್ಯಗಳು ಯಾವುವು. ಸೊ ದೆನ್ ವಾಟ್ ಆರ್ ದ ಸಮ್ ಓಪನ್ ಮಾರ್ಕೆಟ್ ಎಕಾನಮಿ ಅಂತ ಬರ್ತಾವೆ, ಓಪನ್ ಮಾರ್ಕೆಟ್ ಆಪರೇಷನ್ಸ್ ಅಂತ ಬರ್ತಾರೆ. ಅಲ್ಲಿ ಬರುವಂಥ ಸಂದರ್ಭದಲ್ಲಿ ಕೆಲವು ನಮಗೆ ಯಾವಾಗ ಬರುವಂಥದ್ದು ಇಂಟ್ರೆಸ್ಟ್ ರೇಟ್ ಆಗಿರುವಂಥದ್ದು, ಡಿವಿಡೆನ್ಸ್ ಆಗಿರುವಂಥದ್ದು, ಇವೆಲ್ಲವೂ ಕೂಡ ನಾವೇನು ಮಾಡ್ತಾ ಇದ್ದೀವಿ ಅಲ್ಲಿ ಸ್ಟಡಿ ಮಾಡಿರುವಂಥದ್ದು. ಸೊ ಟ್ರಾನ್ಸಾಕ್ಷನ್ ಮೋಟಿವ್, ಸ್ಪೆಕ್ಯುಲೇಟಿವ್ ಮೋಟಿವ್ ಅಂತ ಬರುತ್ತೆ, ಲಿಕ್ವಿಡಿಟಿ ಟ್ರ್ಯಾಪ್ ಅಂತ ಬರುತ್ತೆ, ಇವೆಲ್ಲವೂ ಕಾನ್ಸೆಪ್ಟ್ಗಳನ್ನು ನಾವು ಯಾವುದರ ಅಡಿಯಲ್ಲಿ ಮಾಡ್ತಾ ಇದ್ದೀವಿ, ಮನಿ ಆ್ಯಂಡ್ ಬ್ಯಾಂಕಿಂಗ್ ಅದರ ಅಡಿಯಲ್ಲಿ ಮಾಡ್ತಾ ಇದ್ದೀವಿ. ಟುಡೇಸ್ ಕ್ಲಾಸ್ ಐ ವಿಲ್ ಡಿಸ್ಕಸ್ ಅ ವೆರಿ ಇಂಪಾರ್ಟೆಂಟ್ 6 marks ಕ್ವಶನ್, ಫಂಕ್ಷನ್ಸ್ ಆಫ್ ಮನಿ. ಆರಂಭದ ಒಂದು ಮಹತ್ವವಾದ ಪ್ರಶ್ನೆ, ಈ ವರ್ಷ ಎಕ್ಸ್ಪೆಕ್ಟೆಡ್ಲಿ ಕೇಳುವಂಥ ಕ್ವಶನ್, ಎಕ್ಸ್ಪೆಕ್ಟೆಡ್ ಎಲ್ಲ ಕೇಳೇ ಕೇಳ್ತಾರೆ. ಹಣದ ಕಾರ್ಯಗಳನ್ನು ಬರೆಯಿರಿ. ಕ್ವಶನ್ ಏನು ಕೇಳ್ತಾರೆ ಅಂತಂದರೆ, ಹೌ ಅ ಮನಿ ಓವರ್ಕಮ್ ಫ್ರಾಮ್ ಬಾರ್ಟರ್ ಸಿಸ್ಟಮ್, ಅಂದರೆ ಈ ವಸ್ತು ವಿನಿಮಯ ಪದ್ಧತಿಯನ್ನು ದಾಟಿ ಹಣ ಯಾವ ರೀತಿ ಕೆಲಸ ಮಾಡ್ತಾ ಇದೆ. ದೆನ್ ಯು ಪೀಪಲ್ ಹ್ಯಾವ್ ಟು ರೈಟ್ ಫಸ್ಟ್ ಡ್ರಾಬ್ಯಾಕ್ ಆಫ್ ದಿ ಬಾರ್ಟರ್ ಸಿಸ್ಟಮ್. ಅಲ್ಲಿ ನೀವು ಏನು ಮಾಡಬೇಕಾಗುತ್ತೆ, ಮೊದಲು ಬಾರ್ಟರ್ ಸಿಸ್ಟಮ್ ಅಂದರೆ ಏನಂತ ಅರ್ಥ ಮಾಡಿಕೊಂಡಾಗ ಹಣ ಯಾವ ರೀತಿ ಕೆಲಸ ಮಾಡ್ತಿದೆ ಅಂತ ಮಾತ್ರ ಗೊತ್ತಾಗುತ್ತೆ ನಿಮಗೆ. ವಿಥೌಟ್ ನೋವಿಂಗ್ ದ ಬಾರ್ಟರ್ ಸಿಸ್ಟಮ್, ಡ್ರಾಬ್ಯಾಕ್ ಆಫ್ ದಿ ಬಾರ್ಟರ್ ಸಿಸ್ಟಮ್, ಹೌ ಕ್ಯಾನ್ ಯು ಪೀಪಲ್ ಅನಾಲಿಸಿಸ್ ದ ಫಂಕ್ಷನ್ಸ್ ಆಫ್ ದಿ ಮನಿ. ಸೊ ನಿಮಗೆ ಒಂದು ವಸ್ತು ವಿನಿಮಯ ಪದ್ಧತಿಯ ದೋಷಗಳೇ ಗೊತ್ತಿಲ್ಲ ಅಂತಂದರೆ ನೀವು ಹಣದ ಕಾರ್ಯಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸೊ ಫಸ್ಟ್ ಯು ಹ್ಯಾವ್ ಟು ಬಿ ಅಂಡರ್ಸ್ಟ್ಯಾಂಡ್ ವಾಟ್ ಆರ್ ದ ಡ್ರಾಬ್ಯಾಕ್ಸ್ ಆಫ್ ದಿ ಬಾರ್ಟರ್ ಸಿಸ್ಟಮ್ ಅಂಡ್ ವಾಟ್ ಈಸ್ ದ ಮೀನಿಂಗ್ ಆಫ್ ದಿ ಬಾರ್ಟರ್ ಸಿಸ್ಟಮ್. ಫಸ್ಟ್ ಐ ವಿಲ್ ಎಕ್ಸ್ಪ್ಲೇನ್ ಇನ್ ದಿಸ್ ಕ್ಲಾಸ್ ದ ಕಾನ್ಸೆಪ್ಟ್ ಆಫ್ ಬಾರ್ಟರ್ ಸಿಸ್ಟಮ್. ಬಾರ್ಟರ್ ಸಿಸ್ಟಮ್, ಸೊ ವಿ ನೋ ಕನ್ನಡದಲ್ಲಿ ನಾವು ಬರೆಯುವುದಾದ್ರೆ ವಸ್ತು ವಿನಿಮಯ ಪದ್ಧತಿ ಅಥವಾ ಸಾಟಿ ಪದ್ಧತಿ ಅಂತ ಕೂಡ ಕರೀತಾರೆ. ವಸ್ತು ವಿನಿಮಯ ಪದ್ಧತಿ ಅಥವಾ ಸಾಟಿ ಪದ್ಧತಿ. ಸೊ ವಿ ನೋ ಹೌ ದ ಮನಿ ವಿಲ್ ಪ್ಲೇ ಅ ವೆರಿ ಇಂಪಾರ್ಟೆಂಟ್ ರೋಲ್ ಇನ್ ಆನ್ ಎಕಾನಮಿ, ಯಾವ ರೀತಿ ಹಣ ಮಹತ್ವವಾದ ಪಾತ್ರ ವಹಿಸಿದೆ ಅಂತ ನಮಗೆ ಗೊತ್ತಿದೆ. ಬಿಕಾಸ್ ವಾಟ್ ಎವರ್ ವಿ ವಾಂಟ್ ಇನ್ ಆನ್ ಎಕಾನಮಿ ವಿ ಹೌ ಟು ಪೇ ಮನಿ ಟು ದಿ ಪ್ರೊಡ್ಯೂಸರ್ಸ್ ಆಲ್ಸೋ ಫಾರ್ ದಿ ಸೆಲ್ಲರ್ಸ್ ಆಲ್ಸೋ. ನನಗೆ ಆರ್ಥಿಕತೆಯಲ್ಲಿ ಏನೇ ಬೇಕಾಗಿದೆ ಅಂದರೂ ಕೂಡ ನಾನು ಉತ್ಪಾದಕರಿಗೆ ಆಗಿರಬಹುದು ಅಥವಾ ಮಾರಾಟಗಾರರಿಗೆ ಏನನ್ನು ಕೊಡಬೇಕಾಗಿದೆ, ಹಣವನ್ನು ಕೊಡಬೇಕಾಗಿದೆ. ಸೊ ಇಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಅಂತ ಕರೆಯಬಹುದಾಗಿದೆ. ಅದು ಒಂದು ವಿನಿಮಯ ಸಾಧನವಾಗಿ ಏನಾಗ್ತಾ ಇದೆ ಇವತ್ತು ಕನ್ವರ್ಟ್ ಆಗ್ತಿರುವಂಥದ್ದು. ಇಟ್ ಮೀನ್ಸ್ ವಾಟ್ ಎವರ್ ವಿ ವಾಂಟ್ ಇನ್ ಆನ್ ಎಕಾನಮಿ ವಿ ಆರ್ ಎಕ್ಸ್ಚೇಂಜ್ ವಿತ್ ದ ಮನಿ. ನನಗೆ ಏನೆಲ್ಲ ಬೇಕು ಆರ್ಥಿಕತೆಯಲ್ಲಿ ಅದನ್ನು ಹಣದ ಜೊತೆಗೆ ಏನು ಮಾಡ್ಕೊಳ್ತಾ ಇದ್ದೀನಿ, ಚೇಂಜಸ್ ಮಾಡ್ಕೊಳ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ ಐ ವಾಂಟ್ ಅ ರಾಯಲ್ ಎನ್ಫೀಲ್ಡ್ ಬೈಕ್. ಸೊ ಫಸ್ಟ್ ಐ ಹ್ಯಾವ್ ಟು ಪೇ ಅ ಮನಿ, ದೆನ್ ಐ ಗೆಟ್ ಅ ರಾಯಲ್ ಎನ್ಫೀಲ್ಡ್. ನನಗೆ ರಾಯಲ್ ಎನ್ಫೀಲ್ಡ್ ಬೇಕಾಗಿದೆ ಅಂತಂದರೆ ನಾನು ಹಣವನ್ನು ಕೊಟ್ಟ ಮೇಲೆ ನನಗೆ ಏನಾಗ್ತಾ ಇದೆ, ರಾಯಲ್ ಎನ್ಫೀಲ್ಡ್ ಸಿಗ್ತಾ ಇದೆ. ಅಂದರೆ ಇಲ್ಲಿ ವಿನಿಮಯ ಸಾಧನವಾಗಿ ಹಣ ವರ್ಕ್ ಮಾಡ್ತಾ ಇದೆ. ಇಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್, ಹಣ ಕೊಟ್ಟಾಗ ನನಗೆ ಏನು ಬರ್ತಾ ಇದೆ, ಆ ಸರಕು ಮತ್ತು ಸೇವೆಗಳು ಬರ್ತಾ ಇದ್ದಾವೆ. ಬಟ್ ಮೇಬಿ ಇನ್ ದ ಪ್ರೀವಿಯಸ್ ಮೇಬಿ ಇನ್ ದ 4th century ಆರ್ 5th century ಆರ್ 6th century ದೇರ್ ಇಸ್ ನೋ ಕಾನ್ಸೆಪ್ಟ್ ಆಫ್ ಮನಿ. ಒಂದು 1000 ವರ್ಷಗಳ ಹಿಂದೆ ಆಗಿರ್ಬೋದು, 2000 ವರ್ಷಗಳ ಹಿಂದೆ ನಮ್ಮಲ್ಲಿ ಈ ಹಣವನ್ನು ಒಂದು ಪರಿಕಲ್ಪನೆ ಇರಲಿಲ್ಲ. ಸೊ ದೇರ್ ಇಸ್ ಅ ಸಿಸ್ಟಮ್, ದಟ್ ಇಸ್ ಅ ಬಾರ್ಟರ್ ಸಿಸ್ಟಮ್. ಅಲ್ಲಿ ಯಾವ ಪದ್ಧತಿ ಇತ್ತು ಅಂತಂದರೆ ವಸ್ತು ವಿನಿಮಯ ಪದ್ಧತಿ ಅಂತ ಕರಿತೀವಿ. ವಾಟ್ ಇಸ್ ದ ಮೀನಿಂಗ್ ಆಫ್ ಬಾರ್ಟರ್ ಸಿಸ್ಟಮ್?
ಹಾಗಿದ್ರೆ ಈ ವಸ್ತು ವಿನಿಮಯ ಪದ್ಧತಿ ಅಂತಂದ್ರೆ ಏನು? ದ ಬಾರ್ಟರ್ ಸಿಸ್ಟಮ್ ಇಸ್ ನಥಿಂಗ್ ಬಟ್ ವಿತೌಟ್ ಹೆಲ್ಪ್ ಆಫ್ ಮನಿ, ವಿತೌಟ್ ಹೆಲ್ಪ್ ಆಫ್ ಮನಿ ಪೀಪಲ್ ಆರ್ ಎಕ್ಸ್ಚೇಂಜಿಂಗ್ ಕಮಿಡಿಟಿ ಟು ಕಮಿಡಿಟಿ ಆರ್ ಗೂಡ್ಸ್ ಟು ಗೂಡ್ಸ್ ಆರ್ ಸರ್ವಿಸ್ ಟು ಸರ್ವಿಸ್ ಈಸ್ ಕಾಲ್ಡ್ ಆಸ್ ಅ ಬಾರ್ಟರ್ ಸಿಸ್ಟಮ್. ಕನ್ನಡದಲ್ಲಿ ಹೇಳೋದಾದ್ರೆ ಹಣದ ಯಾವುದೇ ಸಹಾಯವಿಲ್ಲದೆ ಜನರು ವಸ್ತುವಿಂದ ವಸ್ತುವಿಗೆ ಏನ್ ಮಾಡಿಕೊಳ್ಳುವಂಥದ್ದು, ಬದಲಾವಣೆ ಮಾಡಿಕೊಳ್ಳುವಂಥದ್ದು ಅಥವಾ ಸೇವೆಯಿಂದ ಸೇವೆಗೆ ಬದಲಾವಣೆ ಮಾಡಿಕೊಳ್ಳುವ ಪದ್ಧತಿಗೆ ನಾವೇನಂತ ಕರೀತಾ ಇದ್ದೀವಿ, ವಸ್ತು ವಿನಿಮಯ ಪದ್ಧತಿ. ಫಾರ್ ಎಕ್ಸಾಂಪಲ್, ಅ ಎಕ್ಸ್ ಪರ್ಸನ್ ಪ್ರೊಡ್ಯೂಸಿಂಗ್ ರೈಸ್ ಅಂಡ್ ವೈ ಪರ್ಸನ್ ಪ್ರೊಡ್ಯೂಸಿಂಗ್ ಕ್ಲಾತ್. ಈ ಎಕ್ಸ್ ಅನ್ನು ಪರ್ಸನ್ ಏನ್ ಮಾಡ್ತಾ ಇದ್ದಾನೆ, ಅಕ್ಕಿಯನ್ನು ಉತ್ಪಾದನೆ ಮಾಡ್ತಾ ಇದ್ದಾನೆ. ವೈ ಅನ್ನೋ ಪರ್ಸನ್ ಬಟ್ಟೆಯನ್ನು ಉತ್ಪಾದನೆ ಮಾಡ್ತಾ ಇದ್ದಾನೆ. ದಿ ಬೋತ್ ಆರ್ ಎಕ್ಸ್ಚೇಂಜ್ ಕಮಿಡಿಟಿ ಟು ಕಮಿಡಿಟಿ, ವಸ್ತುವಿನ ವಸ್ತುವಿಗೆ ಏನ್ ಮಾಡ್ಕೊಳ್ತಿದ್ದಾರೆ, ಅವರು ಬದಲಾಯಿಸ್ಕೊಳ್ತಾ ಇದ್ದಾರೆ. ದೇರ್ ಇಸ್ ನೋ ಹೆಲ್ಪ್ ಆಫ್ ಮನಿ, ಅಲ್ಲಿ ಯಾವ ಕಾನ್ಸೆಪ್ಟ್ ಬರಲಿಲ್ಲ ನಮಗೆ, ಹಣ ಅನ್ನೋ ಪರಿಕಲ್ಪನೆ ಬರಲಿಲ್ಲ. ಹಣದ ಸಹಾಯದಿಂದ ಏನ್ ಮಾಡ್ತಾ ಇದ್ದಾರೆ, ಅವರು ವ್ಯಾಪಾರ ಮಾಡ್ತಾ ಇದ್ದಾರೆ. ದೇ ಆರ್ ಎಕ್ಸ್ಚೇಂಜಿಂಗ್ ದೇರ್ ಗೂಡ್ಸ್ ಈಚ್ ಅದರ್ ವಿಥೌಟ್ ಹೆಲ್ಪ್ ಆಫ್ ಮನಿ ಇಸ್ ಕಾಲ್ಡ್ ಆಸ್ ಅ ಬಾರ್ಟರ್ ಸಿಸ್ಟಮ್ ಅಂತ ಇದ್ದಾರೆ. ಇವಾಗ ಅಕ್ಕಿಯನ್ನು ಕೊಡ್ತಾ ಇದ್ದಾನೆ, ಆ ಅಕ್ಕಿಗೆ ಪ್ರತಿಫಲವಾಗಿರುವ ಏನನ್ನು ಕೊಡ್ತಾ ಇದ್ದಾನೆ, ಬಟ್ಟೆಯನ್ನು ಕೊಡ್ತಾ ಇದ್ದಾರೆ. ಹಣದ ಸಹಾಯದಿಂದ ಏನ್ ಮಾಡ್ತಾ ಇದ್ದಾರೆ, ವಸ್ತುಗಳನ್ನ ಬದಲಾಯಿಸ್ಕೊಳ್ತಾ ಇದ್ದಾರೆ. ಅಂತಹ ಪದ್ಧತಿಗೆ ನಾವೇನಂತ ಕರೀತಾ ಇದ್ದೀವಿ, ವಸ್ತು ವಿನಿಮಯ ಪದ್ಧತಿ ಅಂತ ಕರೀತಾ ಇದ್ದೀವಿ. ಇಫ್ ದೇ ಆಸ್ಕ್ ಫಾರ್ ದ ವಾಟ್ ಇಸ್ ಡಿಫೈನ್ ಬಾರ್ಟರ್ ಸಿಸ್ಟಮ್, ದೆನ್ ಯು ಕ್ಯಾನ್ ರೈಟ್ ಲೈಕ್ ದಿಸ್: ವಿಥೌಟ್ ಹೆಲ್ಪ್ ಆಫ್ ಮನಿ ಪೀಪಲ್ ಆರ್ ಎಕ್ಸ್ಚೇಂಜ್ ಕಮಿಡಿಟಿ ಟು ಕಮಿಡಿಟಿ ಆರ್ ಸರ್ವಿಸ್ ಟು ಸರ್ವಿಸ್ ಈಸ್ ಕಾಲ್ಡ್ ಬಾರ್ಟರ್ ಸಿಸ್ಟಮ್. ಕನ್ನಡದಲ್ಲಿ ಹೇಳೋದಾದ್ರೆ ಯಾವುದು ವಸ್ತು ವಿನಿಮಯ ಪದ್ಧತಿ ಅಥವಾ ಸಾಟಿ ಪದ್ಧತಿ ಅಂತ ಕರೆಯೋದಾದ್ರೆ, ಸಾಟಿ ವಿನಿಮಯ ಪದ್ಧತಿ ಅಂತ ಕರೆಯೋದಾದ್ರೆ, ಹಣದ ಯಾವುದೇ ಸಹಾಯವಿಲ್ಲದೆ ಜನರು ವಸ್ತುವಿನಿಂದ ವಸ್ತುವಿಗೆ ಬದಲಾವಣೆ ಮಾಡಿಕೊಳ್ಳುವುದು ಅಥವಾ ಸೇವೆಯಿಂದ ಸೇವೆಗೆ ಬದಲಾಯಿಸಿಕೊಳ್ಳುವುದಕ್ಕೆ ನಾವೇನಂತ ಕರೀತಾ ಇದ್ದೀವಿ, ವಸ್ತು ವಿನಿಮಯ ಪದ್ಧತಿ ಅಂತ ಕರೀತಾ ಇದ್ದೀವಿ. ಕಮಿಡಿಟಿ ಟು ಕಮಿಡಿಟಿ, ವಸ್ತುವಿನಿಂದ ವಸ್ತುವಿಗೆ. ದೇರ್ ಇಸ್ ನೋ ಹೆಲ್ಪ್ ಆಫ್ ಮನಿ ಹಿಯರ್, ಅಲ್ಲಿ ಯಾವುದೇ ಹಣದ ಸಹಾಯ ಏನಾಗುವುದಿಲ್ಲ, ಬರೋದಿಲ್ಲ. ಅಂತಹ ಒಂದು ಪರಿಕಲ್ಪನೆಗೆ ನಾವೇನಂತ ಕರೀತೀವಿ, ಬಾರ್ಟರ್ ಸಿಸ್ಟಮ್ ಅಂತ ಕರೀತಾ ಇದ್ದೀವಿ. ಪೀಪಲ್ ಆರ್ ಎಕ್ಸ್ಚೇಂಜಿಂಗ್ ಕಮಿಡಿಟಿ ಟು ಕಮಿಡಿಟಿ ವಿಥೌಟ್ ಹೆಲ್ಪ್ ಆಫ್ ಮನಿ. ಬರದೇ ಇರ್ತೀನಿ ನಾನಿಲ್ಲಿ, ಪೀಪಲ್ ಆರ್ ಎಕ್ಸ್ಚೇಂಜ್ ಕಮಿಡಿಟಿ ಟು ಕಮಿಡಿಟಿ ಅಂದರೆ ಸರಕು ಮತ್ತು ಸೇವೆ, ಕಮಿಡಿಟಿ ಟು ಕಮಿಡಿಟಿ ವಿಥೌಟ್ ಹೆಲ್ಪ್ ಆಫ್ ಮನಿ ಇಸ್ ಕಾಲ್ಡ್ ಬಾರ್ಟರ್ ಸಿಸ್ಟಮ್. ಅದನ್ನೇನಂತ ಹೇಳ್ತಾ ಇದ್ದೀವಿ ನಾವು, ಬಾರ್ಟರ್ ಸಿಸ್ಟಮ್ ಅಥವಾ ವಸ್ತು ವಿನಿಮಯ ಪದ್ಧತಿ ಅಂತ ಕರೀತಾ ಇದ್ದೀವಿ. ಇನ್ ಕನ್ನಡ ವಿ ಕ್ಯಾನ್ ಟ್ರಾನ್ಸ್ಲೇಟ್ ದಿಸ್: ಜನರು ಆರ್ಥಿಕತೆಯಲ್ಲಿ ಯಾವುದೇ ಹಣದ ಸಹಾಯವಿಲ್ಲದೆ ವಸ್ತುವಿನಿಂದ ವಸ್ತುವಿಗೆ ಬದಲಾಯಿಸಿಕೊಳ್ಳುವುದಕ್ಕೆ ನಾವೇನ ಕರೀತಾ ಇದ್ದೀವಿ, ವಸ್ತು ವಿನಿಮಯ ಪದ್ಧತಿ ಅಂತ ಕರೀತಾ ಇದ್ದೀವಿ. ಇಸ್ ಇಟ್ ಗುಡ್? ಹಣನೇ ಇಲ್ಲದೆ ಏನ್ ಮಾಡ್ತಾ ಇದ್ವಿ ನಾವು, ವ್ಯಾಪಾರಗಳನ್ನ ಏನ್ ಮಾಡ್ತಾ ಇದೀವಿ, ಸೇವೆಗಳನ್ನ ಏನ್ ಮಾಡ್ತಾ ಇದೀವಿ, ಎಕ್ಸ್ಚೇಂಜ್ ಮಾಡ್ಕೊತಾ ಇದೀವಿ, ಅಂತ ಪದ್ಧತಿಗೆ ನಾವೇನಂತ ಕರೀತೀವಿ, ವಸ್ತು ವಿನಿಮಯ ಪದ್ಧತಿ ಅಂತ ಕರೀತೀವಿ. ಹಾಗಿದ್ರೆ ಸರ್, ಇದೇ ಚೆನ್ನಾಗಿತ್ತಲ್ಲ, ವೈ ದ ಕಾನ್ಸೆಪ್ಟ್ ಆಫ್ ಮನಿ ಇನ್ ಕನ್ನಡ ಎಕಾನಮಿ? ಹಾಗಿದ್ರೆ ಈ ವಸ್ತು ವಿನಿಮಯ ಪದ್ಧತಿನೇ ಚೆನ್ನಾಗಿತ್ತು, ಯಾಕೆ ಹಣ ಅನ್ನೋ ಪರಿಕಲ್ಪನೆ ನಮಗೆ ಬರಬೇಕಾಯ್ತು, ಯಾಕೆ ಹಣ ಅನ್ನೋ ಪರಿಕಲ್ಪನೆಯನ್ನು ನಾವು ಜಾರಿಗೆ ತಂದ್ವಿ, ಇದರಲ್ಲಿ ಏನು ಪ್ರಾಬ್ಲಮ್ ಆಗಿತ್ತು ನಮಗೆ ಆ್ಯಕ್ಚುಲಿ? ಎಸ್, ನಾ ದ ಕಾನ್ಸೆಪ್ಟ್ ಇಸ್ ಕನ್ ಡ್ರಾಬ್ಯಾಕ್ ಆಫ್ ದಿ ಬಾರ್ಟರ್ ಸಿಸ್ಟಮ್. ಯಾವುದೋ ಒಂದು ಸಿಸ್ಟಮನ್ನು ನಾವು ತೆಗೆದು ಹೊರಗಡೆ ಹಾಕ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಏನೋ ಲೋಪ ದೋಷಗಳಿದ್ದಾವೆ ಅಂತಲೇ ಅರ್ಥ. ವಾಟ್ ಎವರ್ ದ ಪಾಲಿಸೀಸ್ ಆರ್ ವಾಟ್ ಎವರ್ ದ ಕಾನ್ಸೆಪ್ಟ್ ಯು ರಿಮೂವ್ ಫ್ರಮ್ ದಿ ಎಕಾನಮಿ ಆರ್ ಫ್ರಮ್ ದ ಸೊಸೈಟಿ, ಇಟ್ ಮೀನ್ಸ್ ದೇರ್ ಇಸ್ ಅ ಡ್ರಾಬ್ಯಾಕ್ ಆಫ್ ದಟ್ ಪಾಲಿಸಿ ಆಫ್ ಇಟ್ಸ್ ದೇರ್ ಇಸ್ ಅ ಡ್ರಾಬ್ಯಾಕ್ ಆಫ್ ದಟ್ ಕಾನ್ಸೆಪ್ಟ್. ವಿಥೌಟ್ ಡ್ರಾಬ್ಯಾಕ್ ವಿ ಕಾಂಟ್ ರಿಮೂವ್ ಎನಿಥಿಂಗ್, ರೈಟ್? ಸೊ ಹಿಯರ್ ಆಲ್ಸೋ ದ ಬಾರ್ಟರ್ ಸಿಸ್ಟಮ್ ವಿ ಹ್ಯಾವ್ ಮೆನಿ ಡ್ರಾಬ್ಯಾಕ್ಸ್. ಇಲ್ಲಿ ಕೂಡ ಏನಾಗ್ಬಿಡ್ತು, ಈ ಒಂದು ಬಾರ್ಟರ್ ಸಿಸ್ಟಮ್ನಿಂದ ಅಥವಾ ಸಾಟಿ ವಿನಿಮಯ ಪದ್ಧತಿಯಿಂದ ಅನೇಕ ದೋಷಗಳು ನಮ್ಮೆಲ್ಲ ಆಗುತ್ತೆ ಅಥವಾ ಅನೇಕ ತೊಂದರೆಗಳನ್ನು ನಾವು ಫೇಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂತಹ ತೊಂದರೆಗಳು ಯಾವ, ಆ ತೊಂದರೆಗಳನ್ನು ನಿವಾರಿಸಲಿಕ್ಕೆ ಯಾವುದು ಬರುತ್ತೆ ಅಂತಂದರೆ ಹಣ ಅನ್ನೋ ಪರಿಕಲ್ಪನೆ ನಮಗೆ ಏನು ಬರುವಂಥದ್ದು, ತಲೆಯಲ್ಲಿ ಬರುತ್ತದ್ದು ರಿಮೈನ್ ದೋ ಡ್ರಾ
back and helps to the people to the trade, the money concept will come to the economy. So now, I will discuss what are the drawbacks of the barter system. ಹಾಗಿದ್ರೆ ಈ ಒಂದು ಬಾರ್ಟರ್ ಸಿಸ್ಟಮ್ ಅಥವಾ ವಸ್ತು ವಿನಿಮಯ ಪದ್ಧತಿಯ ದೋಷಗಳು ಯಾವುವು ಅಥವಾ ಅನಾನುಕೂಲಗಳು ಯಾವುವು ಅಂತ ನೋಡುವಂತದ್ದು. ವಾಟ್ ಆರ್ ದ ಡ್ರಾಬ್ಯಾಕ್ಸ್ ಆಫ್ ದಿ ಬಾರ್ಟರ್ ಸಿಸ್ಟಮ್? ದ ಫಸ್ಟ್ ಡ್ರಾಬ್ಯಾಕ್, ದ ಟೈಟಲ್ ವಿಲ್ ಬಿ ದಿ ಡ್ರಾಬ್ಯಾಕ್ ಆಫ್ ದಿ ಬಾರ್ಟರ್ ಸಿಸ್ಟಮ್. ಡ್ರಾಬ್ಯಾಕ್ಸ್ ಆಫ್ ಬಾರ್ಟರ್ ಸಿಸ್ಟಮ್. ವಸ್ತು ವಿನಿಮಯ ಪದ್ಧತಿಯ ದೋಷಗಳು, ವಸ್ತು ವಿನಿಮಯ ಪದ್ಧತಿಯ ದೋಷಗಳು ಅಥವಾ ಸಾರ್ಟಿ ವಿನಿಮಯ ಪದ್ಧತಿಯ ದೋಷಗಳು. ಫಸ್ಟ್ ಒನ್, ಡಬಲ್ ಕೋಇನ್ಸಿಡೆನ್ಸ್ ಆಫ್ ಬಾಂಡ್ಸ್. ಡಬಲ್ ಕೋಇನ್ಸಿಡೆನ್ಸ್ ಆಫ್ ಬಾಂಡ್ಸ್, ಕನ್ನಡದಲ್ಲಿ ನೀವು ತೆಗೆಯಬಹುದಾದ ಬಯಕೆಗಳ ದ್ವಿಗುಣ ಸಮಸ್ಯೆ. ಬಯಕೆಗಳ ದ್ವಿಗುಣ ಸಮಸ್ಯೆ. Double coincidence of bonds. What is the meaning of double coincidence of bonds? Already I explained that. ಹಾಗಂತ ಅಂದ್ರೆ ಬಯಕೆಗಳ ದ್ವಿಗುಣ ಸಮಸ್ಯೆ ಅಂತಂದ್ರೆ ಏನು? ಫಾರ್ ಎಕ್ಸಾಂಪಲ್, ಒನ್ ಪರ್ಸನ್ ಇಸ್ ಪ್ರೊಡ್ಯೂಸಿಂಗ್ ರೈಸ್, ಒನ್ ಪರ್ಸನ್ ಇಸ್ ಪ್ರೊಡ್ಯೂಸಿಂಗ್ ಕ್ಲಾತ್, ಎಕ್ಸ್ ಪರ್ಸನ್ ಇಸ್ ಪ್ರೊಡ್ಯೂಸಿಂಗ್ ರೈಸ್, ವೈ ಪರ್ಸನ್ ಇಸ್ ಪ್ರೊಡ್ಯೂಸಿಂಗ್ ಕ್ಲಾತ್, ಅಂಡ್ ದೀಸ್ ಬೋತ್ ಆರ್ ಹೌ ಟು ಬಿ ಅಗ್ರಿ ಈಚ್ ಅದರ್ ಟು ಎಕ್ಸ್ಚೇಂಜ್ ದೇರ್ ಗೂಡ್ಸ್. ಒಬ್ಬ ಅಕ್ಕಿಯನ್ನು ಉತ್ಪಾದನೆ ಮಾಡ್ತಾ ಇದ್ದಾನೆ, ಇನ್ನೊಬ್ಬ ಬಟ್ಟೆಯನ್ನು ಉತ್ಪಾದನೆ ಮಾಡ್ತಾ ಇದ್ದಾನೆ. ಇಲ್ಲಿ ಡಬಲ್ ಕೋಇನ್ಸಿಡೆನ್ಸ್ ಅಂತಂದ್ರೆ ಅದು ದ್ವಿಗುಣ ಸಮಸ್ಯೆ ಯಾಕೆ ಬರುತ್ತೆ ಅಂತಂದ್ರೆ, ಇವರಿಬ್ರು ಒಬ್ಬರಿಗೊಬ್ರು ಏನಾಗ್ಬೇಕ್ರಿ, ಇವಾಗ ಅಗ್ರಿಮೆಂಟ್ ಮಾಡ್ಕೋಬೇಕು, ಒಂದು ಒಪ್ಪಂದವನ್ನು ಮಾಡ್ಕೋಬೇಕು. ಏನು ಒಪ್ಪಂದ ಮಾಡ್ಕೋಬೇಕು? ನಾನು ನಿಮಗೆ ರೈಸನ್ನ ಕೊಡ್ತೀನಿ, ನೀ ನನಗೆ ಬಟ್ಟೆಯನ್ನ ಕೊಡು. ಅರ್ಥ ಆಯ್ತಲ್ಲ? ನನಗೆ ರೈಸನ್ನ ಕೊಡ್ತೀನಿ, ನೀ ನನಗೆ ಬಟ್ಟೆಯನ್ನ ಕೊಡು. ಇಬ್ಬರು ಒಪ್ಪಿಗೆಯನ್ನ ಮಾಡಿಕೊಂಡು ವಸ್ತುಗಳನ್ನು ಏನ್ ಮಾಡ್ಕೊಳ್ತಾ ಇದ್ದಾರೆ, ಈಗ ಅವರು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಒಬ್ರಿಗೊಬ್ರು ಏನ್ ಮಾಡ್ತಾ ಇದ್ದಾರೆ, ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಒಂದ್ ವೇಳೆ ಇಫ್ ದಿಸ್ ಪರ್ಸನ್ ಇಸ್ ನಾಟ್ ಏಬಲ್ ಟು ಫೈಂಡ್ ಕ್ಲಾತ್ ಎಕ್ಸ್ಚೇಂಜ್ ವಿತ್ ದ ಅದರ್ ಗೂಡ್ಸ್, ಒಂದ್ ವೇಳೆ ಈ ಅಕ್ಕಿ ಉತ್ಪಾದನೆ ಮಾಡುವಂತವನು ಬಟ್ಟೆ ಬೇಕಾಗಿದೆ, ಬಟ್ಟೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿಕ್ಕೆ ಅವನಿಗೆ ಜನರು ಯಾರು ಸಿಗ್ಲಿಲ್ಲ, ಯಾರು ಆ ವರ್ಷ ಬಟ್ಟೆನ ಉತ್ಪಾದನೆ ಮಾಡಿಲ್ಲ ಅಂತಂದ್ರೆ, ದೆನ್ ಈ ಹೌ ದ ಡಬಲ್ ಕೋಇನ್ಸಿಡೆನ್ಸ್ ಆಫ್ ದಿ ಬಾಂಡ್ಸ್. ದೆನ್ ಅವನಿಗೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿಕ್ಕೆ ಅವನಿಗೆ ಬೇಕಾದಂತ ಸರಕುಗಳು ಸಿಗ್ಲಿಕ್ಕೆ ಏನಾಗ್ತಾ ಇಲ್ಲ, ಅಲ್ಲಿ ಯಾರು ಸಿಗ್ತಾನೆ ಇಲ್ಲ, ಸರ್ಚ್ ಮಾಡ್ಲಿಕ್ಕೆ ಆಗೋದಿಲ್ಲ, ರೈಟ್? ಅಂಡ್ ಸೇಮ್ ಪರ್ಸನ್ ಈಸ್ ಪ್ರೊಡ್ಯೂಸಿಂಗ್ ಕ್ಲಾತ್ ಅಂಡ್ ಈ ವಾಂಟ್ ರೈಸ್. ಇವನು ಬಟ್ಟೆ ಉತ್ಪಾದನೆ ಮಾಡ್ತಾ ಇದ್ರೆ ಅವ್ನಿಗೆ ಏನ್ ಬೇಕಾದ್ರೆ ರೈಸ್ ಬರ್ತಾ ಇದೆ, ಬಟ್ ರೈಸ್ ಉತ್ಪಾದನೆ ಮಾಡುವಂತ ವ್ಯಕ್ತಿ ಅವನಿಗೆ ಸಿಗ್ಲಿಲ್ಲ ಅಂತಂದ್ರೆ ಅವ್ನು ಬೆಳೆದೆಲ್ಲವೂ ಕೂಡ ಏನಾಗುತ್ತೆ, ವೇಸ್ಟ್ ಆಗುತ್ತೆ. ಡಬಲ್ ಕೋಇನ್ಸಿಡೆನ್ಸ್ ಮೀನ್ಸ್ ಬೋತ್ ಶುಡ್ ಬಿ ಅಗ್ರಿ ಟು ಎಕ್ಸ್ಚೇಂಜ್ ದೇರ್ ಗೂಡ್ಸ್ ಈಚ್ ಅದರ್. ಇಬ್ರು ಕೂಡ ಏನಾಗಿರ್ಬೇಕು, ಇಲ್ಲಿ ತಮ್ಮ ಸರಕುಗಳನ್ನ ಬದಲಾಯಿಸಿಕೊಳ್ಳಲು ರೆಡಿ ಇರಬೇಕು. ದಿಸ್ ಇಸ್ ದ ಒನ್ ಪ್ರಾಬ್ಲಮ್. ಎಲ್ಲಾ ಟೈಮಲ್ಲೂ ಎಲ್ಲರೂ ರೆಡಿ ಆಗ್ಲಿಕ್ಕೆ ಆಗೋದಿಲ್ಲ. ಸಮ್ಟೈಮ್ಸ್ ದಿಸ್ ಪರ್ಸನ್ ವಾಂಟ್ ಇನ್ಸ್ಟೆಡ್ ಆಫ್ ಕ್ಲಾತ್ ಹಿ ವಾಂಟ್ ಸಮ್ ಅದರ್ ವೆಜಿಟೇಬಲ್ಸ್ ಆ ಸಮ್ ಅದರ್ ಮೆಟೀರಿಯಲ್ಸ್ ಇನ್ ಆನ್ ಎಕಾನಮಿ. ರೈಸ್ ಅನ್ನು ಉತ್ಪಾದನೆ ಮಾಡಿದ್ರೆ ರೈಸ್ ಅನ್ನ ಬೇರೆ ಒಂದು ಸರಕು ಜೊತೆಗೂ ಕೂಡ ಏನ್ ಮಾಡ್ಕೋಬಹುದಾಗುತ್ತವನು ಎಕ್ಸ್ಚೇಂಜ್ ಮಾಡ್ಕೋಬಹುದು. ಇವನ್ ಜೊತೆ ಮಾಡ್ಕೋಬೇಕಂತ ಏನು ರೂಲ್ಸ್ ಇಲ್ಲ, ರೈಟ್? ದೆನ್ ವಿ ಆರ್ ಫೇಸಿಂಗ್ ದಿ ಪ್ರಾಬ್ಲಮ್ ಆಫ್ ಡಬಲ್ ಕೋಇನ್ಸಿಡೆನ್ಸ್ ಆಫ್ ವಾಂಡ್. ಅಂತಹ ಸಂದರ್ಭಗಳಲ್ಲಿ ಏನ್ ಮಾಡ್ತೀವಿ, ಬಯಕೆಗಳ ದ್ವಿಗುಣ ಸಮಸ್ಯೆಯನ್ನು ಏನ್ ಮಾಡುವಂಥದ್ದು ಕಾಣುವಂಥದ್ದು. ಇದು ನಾವು ಆರ್ಥಿಕತೆಯಲ್ಲಿ ನೋಡುವಂಥದ್ದು. ಹಾಗಾಗಿ ಇದನ್ನ ಹೋಗಿಸ್ಬೇಕು ಅಂತ ಹೇಳಿ ಏನ್ ಬರುತ್ತೆ, ಹಣ ಅನ್ನೋ ಪರಿಕಲ್ಪನೆ ನಮಗೆ ಆರ್ಥಿಕತೆಯಲ್ಲಿ ಜಾರಿಗೆ ಬರುವಂಥದ್ದು. ಸೊ ಬಿಕಾಸ್ ಆಫ್ ದಿ ಡಬಲ್ ಕೋಇನ್ಸಿಡೆನ್ಸ್ ಆಫ್ ವಾಂಡ್ಸ್ ದ ಕಾನ್ಸೆಪ್ಟ್ ಆಫ್ ಮನಿ ಕಮ್ಸ್ ಟು ದಿ ಎಕಾನಮಿ. ಇಸ್ ಇಟ್ ಕ್ಲಿಯರ್? ಸೊ ನಾ ವಿತ್ ದ ಮನಿ ಐ ಕ್ಯಾನ್ ಬೈ ಎನಿಥಿಂಗ್. ಹಣದಿಂದ ನಾನೇನು, ಐ ಕ್ಯಾನ್ ಬೈ ರೈಸ್ ಆಲ್ಸೋ, ಐ ಕ್ಯಾನ್ ಬೈ ಕ್ಲಾತ್ ಆಲ್ಸೋ, ಐ ಕ್ಯಾನ್ ಬೈ ಸ್ಕೂಟರ್ ಆಲ್ಸೋ, ಐ ಕ್ಯಾನ್ ಬೈ ಸಮ್ ಅದರ್ ಮೆಟೀರಿಯಲ್ಸ್ ಆಲ್ಸೋ. ಹಣದಿಂದ ನಾನು ಏನ್ ಬೇಕಿದ್ದ, ರೈಸ್ ಏನಾದ್ರೂ ತಗೋಬಹುದು, ಬಟ್ಟೆ ಏನಾದ್ರೂ ತಗೋಬಹುದು, ಬೈಕ್ ಆದ್ರೂ ತಗೋಬಹುದು, ಕಾರ್ ಆದ್ರೂ ತಗೋಬಹುದು. ನಾನು ಇನ್ನೊಬ್ಬರ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಬಂದು ಅಗತ್ಯ ಇರೋದಿಲ್ಲ ನನಗೆ, ರೈಟ್? ಬಟ್ ಹಿಯರ್ ದ ಅಗ್ರಿಮೆಂಟ್ ಶುಡ್ ಬಿ ಕಂಪಲ್ಸರಿ ಅಂಡರ್ ದಿ ಬಾರ್ಟರ್ ಸಿಸ್ಟಮ್. ದೆನ್ ಲ್ಯಾಕ್ ಆಫ್ ಕಾಮನ್ ಮೆಸರ್ ಆಫ್ ವ್ಯಾಲ್ಯೂ. ಸೆಕೆಂಡ್ ಒನ್ ಇಸ್ ಅ ಲ್ಯಾಕ್ ಆಫ್ common measure of value. Measure of value. ಮೌಲ್ಯವನ್ನು ಅಳೆಯುವುದು, ಮೌಲ್ಯವನ್ನು ಅಳೆಯುವುದು ಕಷ್ಟ.
ಆಗಿತ್ತು ಎಸ್ ಡೆಫಿನೆಟ್ಲಿ ಹೌ ಕ್ಯಾನ್ ಯು ಮೆಸರ್ ದ ವ್ಯಾಲ್ಯೂ ಇಯರ್ ಅಂಡರ್ ದ ವಾಟರ್ ಸಿಸ್ಟಮ್ ಫಾರ್ ಎಕ್ಸಾಂಪಲ್ ಐ ಆಮ್ ಪ್ರೊಡ್ಯೂಸಿಂಗ್ 10 ಕ್ವಿಂಟಲ್ ಆರ್ 10 ಟನ್ ಶುಗರ್ and I'm exchanging it 5 dogs. ಏನ್ ಮಾಡ್ತಾ ಇದೀನಿ ಇಲ್ಲಿ ನಾನೊಂದು 10 ಟನ್ ಸಕ್ಕರೆಯನ್ನು ಉತ್ಪಾದನೆ ಮಾಡ್ತಾ ಇದ್ದೀನಿ ಆ 10 ಟನ್ ಸಕ್ಕರೆಯನ್ನು ನಾನು 5 ನಾಯಿಗಳ ಜೊತೆಗೆ ಏನ್ ಮಾಡ್ಕೊಳ್ತಾ ಇದ್ದೀನಿ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ ಹೌ ಯು ಆರ್ ಡಿಸೈಡ್ ದ ವ್ಯಾಲ್ಯೂ ಆಫ್ ಡಾಗ್ ಹಿಯರ್ ಹೌ ಯು ಡಿಸೈಡ್ ದ ವ್ಯಾಲ್ಯೂ ಆಫ್ ಶುಗರ್ ಹಿಯರ್ ಯಾವ ಆಧಾರದ ಮೇಲೆ ನೀವು ಇಲ್ಲಿ ಸಕ್ಕರೆಯ ಬೆಲೆಯನ್ನು ಅಳತೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಯಾವ ಆಧಾರದ ಮೇಲೆ ನೀವು ಒಂದು ನಾಯಿಯ ಬೆಲೆಯನ್ನು ಅಳತೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ವಿ ಕಾಂಟ್ ಮೆಸರ್ ದ ವ್ಯಾಲ್ಯೂ ಆಫ್ ದ ಗೂಡ್ಸ್ ಹಿಯರ್ ಜಸ್ಟ್ ವಿ ಆರ್ ಎಕ್ಸ್ಚೇಂಜಿಂಗ್ ಇವನು ಏನು ಕೊಡ್ತಿದ್ದಾನೆ ಅದಕ್ಕೆ ಪ್ರತಿಫಲವಾಗಿ ನಾನು ಅವನು ಕೇಳಿದಷ್ಟು ಏನು ಮಾಡಬೇಕಾಗುತ್ತೆ ರಿಟರ್ನ್ ಅನ್ನು ಕೊಡಬೇಕಾಗುತ್ತೆ ಬಟ್ ದಿಸ್ ಈಸ್ ಲ್ಯಾಕ್ ಆಫ್ ಕಾಮನ್ ಮೆಸರ್ ಆಫ್ ವ್ಯಾಲ್ಯೂ ಇಲ್ಲಿ ನಾನು ಮೌಲ್ಯವನ್ನು ಅಳೆಯೋದು ಕಷ್ಟ ಆಯಿತು ಸಕ್ಕರೆಯ ಮೌಲ್ಯವನ್ನು ಅಳೆಯೋದು ಕೂಡ ಕಷ್ಟ ಆಯಿತು ಆ್ಯಂಡ್ ಆ ನಾಯಿಯ ಮೌಲ್ಯವನ್ನು ಅಳೆಯೋದು ಕಷ್ಟ ಆಯಿತು ಬಟ್ ಪ್ರೆಸೆಂಟ್ ನವರ್ ಡೇಸ್ ಇವತ್ತಿನ ದಿನಮಾನಗಳಲ್ಲಿ ಏನಾಗ್ತಾ ಇದೆ 1 ಕೆಜಿ ಶುಗರ್ ಇಸ್ ಈಕ್ವಲ್ ಟು 80 ರೂಪೀಸ್ ಐ ಕ್ಯಾನ್ ಈಸಿಲಿ ಮೆಸರ್ ದ ವ್ಯಾಲ್ಯೂ ಆಫ್ ಶುಗರ್ ಇಸ್ 80 ರೂಪೀಸ್ ಇಲ್ಲಿ ನಾನು ಸುಲಭವಾಗಿ ಹೇಳ್ಬೋದು 1 ಕೆಜಿ ಸಕ್ಕರೆಗೆ 80 ರೂಪಾಯಿ ಅಂದ್ರೆ ಸಕ್ಕರೆ ಬೆಲೆ 80 ರೂಪಾಯಿ ಬಟ್ ಹೌ ಕ್ಯಾನ್ ಯು ಮೆಸರ್ ದ ವ್ಯಾಲ್ಯೂ ಹಿಯರ್ ಇಲ್ಲಿ ನೀವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅದರ ಒಂದು ಮೌಲ್ಯವನ್ನು ಅಳೆಯಲಿಕ್ಕೆ ಸಾಧ್ಯ ಆಗುವುದಿಲ್ಲ ಬಿಕಾಸ್ ದಟ್ ಇಸ್ ಅ ಬಾರ್ಟರ್ ಸಿಸ್ಟಮ್ ವಸ್ತುವಿನಿಂದ ವಸ್ತುವಿಗೆ ನೀವು ಏನು ಮಾಡ್ಕೋತಾ ಇದ್ದೀರಾ ಎಕ್ಸ್ಚೇಂಜ್ ಮಾಡ್ಕೋತಿದ್ದೀರಾ ಅಂತ ಸಂದರ್ಭದಲ್ಲಿ ವಸ್ತುಗಳ ಮೌಲ್ಯವನ್ನು ಅಳೆಯುವುದು ಏನಾಗಿರುವುದು ಕಷ್ಟ ಆಗಿರುವಂಥದ್ದು ನೆಕ್ಸ್ಟ್ ಇನ್ ಡಿವಿಸಬಿಲಿಟಿ ಆಫ್ ಸರ್ಟನ್ ಗೂಡ್ಸ್ ಮೂರನೇದಾಗಿ ಏನು ಬರುತ್ತೆ ನಮಗೆ ಇನ್ ಡಿವಿಸಿಬಿಲಿಟಿ ಆಫ್ ಸರ್ಟನ್ ಗೂಡ್ಸ್ ಸರ್ಟನ್ ಗೂಡ್ಸ್ ಕೆಲವೊಂದು ಸರಕುಗಳನ್ನು ವಿಭಾಗಿಸುವುದು ಕಷ್ಟ ಕೆಲವೊಂದು ನಿರ್ದಿಷ್ಟ ಸರಕುಗಳನ್ನು ವಿಭಾಗಿಸುವುದು ಕಷ್ಟ ವಿಭಾಗಿಸುವುದು ಕಷ್ಟ ಡಿವಿಸಿಬಿಲಿಟಿ ಮೀನ್ಸ್ ಡಿವೈಡ್ ವಿಭಾಗಿಸುವುದಂತಂದ್ರೆ ಏನ್ ಮಾಡುವಂಥದ್ದು ಸಪರೇಟ್ ಮಾಡುವಂಥದ್ದು ಕೆಲವೊಂದು ನಿರ್ದಿಷ್ಟ ಸರಕುಗಳನ್ನು ಇಲ್ಲಿ ಸಪರೇಟ್ ಮಾಡುವಂಥದ್ದು ತುಂಬಾ ಕಷ್ಟಕರವಾಗಿರುವಂಥದ್ದು ಫಾರ್ ಎಕ್ಸಾಂಪಲ್ ಕವರ್ ಆಕಳು ಹೌ ಯು ಡಿವೈಡ್ ಹಿಯರ್ ಆಕಳನ್ನ ಹೇಗೆ ಡಿವೈಡ್ ಮಾಡ್ತೀರಾ ನೀವು ಫಾರ್ ಎಕ್ಸಾಂಪಲ್ ಟೆನ್ ಟೊಮಾಟೋ ಆ 10 ಕೆಜಿ ಟೊಮಾಟೋ ಕೆಜಿ ಟೊಮಾಟೋ ಇಸ್ ಈಕ್ವಲ್ ಟು ಹಾಫ್ ಕವ್ ಅಂತ ಹೇಳಿ ಬರುತ್ತ 10 ಕೆಜಿ ನಾನು ಟೊಮಾಟೋ ಕೊಡ್ತೀನಿ ನನಗೆ ಅರ್ಧ ಆಕಳು ಕೊಡು ಅಂತ ಹೇಳಿ ಬರ್ಲಿಕ್ಕೆ ಬರುತ್ತ ಕೊಡೋದಾದ್ರೆ ಫುಲ್ ಆಕಳನ್ನೇ ಕೊಡಬೇಕೇನು ಅರ್ಧ ಕೊಡ್ಲಿಕ್ಕೆ ಆಗೋದಿಲ್ಲ ವಿ ಕಾಂಟ್ ಡಿವಿಸ್ ಆರ್ ಡಿವೈಡ್ ಸರ್ಟನ್ ಗೂಡ್ಸ್ ಇನ್ ಆನ್ ಎಕಾನಮಿ ಕೆಲವೊಂದು ಸರಕುಗಳನ್ನು ನಾವು ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ಇಲ್ಲಿ ಡಿವೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಅವುಗಳನ್ನ ಫುಲ್ ಆಗಿ ಕೊಡಬೇಕಾಗುತ್ತೆ ಫಾರ್ ಎಕ್ಸಾಂಪಲ್ ಯಾವುದೇ ಪ್ರಾಣಿಗಳನ್ನ ಆಗಿರುವಂತದ್ದಾಗಿರ್ಬೋದು ಅಥವಾ ಇನ್ಯಾವುದು ವಸ್ತುಗಳಾಗಿರ್ಬೋದು ಫಾರ್ ಎಕ್ಸಾಂಪಲ್ ಶರ್ಟ್ ಕೊಟ್ಟರೆ ಫುಲ್ ಶರ್ಟೇ ಕೊಡ್ಬೇಕು ಹಾಫ್ ಶರ್ಟ್ ಕೊಡ್ಲಿಕ್ಕೆ ಆಗೋದಿಲ್ಲ ನಮಗೆ ರೈಟ್ ಪ್ಯಾಂಟ್ ಕೊಟ್ಟರೆ ಫುಲ್ ಪ್ಯಾಂಟ್ ಕೊಡಬೇಕು ಹಾಫ್ ಪ್ಯಾಂಟ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಥವಾ ಒಂದು ಎರಡು ಪ್ಯಾಂಟ್ ಅನ್ನು ಡಿವೈಡ್ ಮಾಡಿ ಒಂದು ತಗೊಂಡು ನಾ ಇಟ್ಬೋದು ಅಂತ ಹೇಳಿ ಬರೋದಿಲ್ಲ ವಿ ಕಾಂಟ್ ಡಿವೈಡ್ ಸರ್ಟನ್ ಗುಡ್ಸ್ ಇನ್ ಆನ್ ಎಕಾನಮಿ ಕೆಲವೊಂದು ಸರಕುಗಳನ್ನು ಡಿವೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ ನಮಗೆ ಅವುಗಳನ್ನ ಕಂಪ್ಲೀಟ್ ಆಗಿ ತಗೋಬೇಕಾಗುತ್ತೆ ಸೊ ಹಾಗಾಗಿ ಇಂಡಿವಿಜುವಲಿಟಿ ಆಫ್ ಸರ್ಟನ್ ಗುಡ್ಸ್ ಇಸ್ ಡಿಫಿಕಲ್ಟಿ ಇಂಡಿವಿಜುವಲಿಟಿ ಆಫ್ ಸರ್ಟನ್ ಗುಡ್ಸ್ ಇಸ್ ಡಿಫಿಕಲ್ಟಿ ಡಿಫಿಕಲ್ಟ್ ಅಥವಾ ಇದನ್ನ ಮುಂದೆ ಬರ್ತಿದ್ರೆ ಡಿಫಿಕಲ್ಟಿ ಆಫ್ ಇಂಡಿವಿಜುವಲಿಟಿ ಆಫ್ ಸರ್ಟನ್ ಗುಡ್ಸ್ ಡಿಫಿಕಲ್ಟಿ ಆಫ್ ಇಂಡಿವಿಜುವಲಿಟಿ ಆಫ್ ಸರ್ಟನ್ ಗುಡ್ಸ್ ಕೆಲವೊಂದು ಸರಕುಗಳನ್ನ ವಿಭಾಗಿಸುವುದು ಕಷ್ಟ ಆಗಿರುವಂತದ್ದು ಬಟ್ ವೆನ್ ಕಮ್ಸ್ ಟು ದ ಕಾನ್ಸೆಪ್ಟ್ ಆಫ್ ಮನಿ ಹಣ ಅನ್ನೋ ಪರಿಕಲ್ಪನೆ ಯಾವಾಗ ಬಂದಲ್ಲ ಫಾರ್ ಎಕ್ಸಾಂಪಲ್ ನನಗೇನು ಬೇಕಾಗಿದೆ ಆಕಳು ಬೇಕಾಗಿದೆ ಅಂತಂದ್ರೆ ಅದರ ಮೌಲ್ಯವನ್ನು ಅವನು ಹೇಳ್ತಾನೆ ಅಷ್ಟು ಮೌಲ್ಯವನ್ನು ಕೊಟ್ಟು ನಾನು ಆಕಳನ್ನು ತಗೊಂಡು ಬರ್ತೇನೆ ಅಥವಾ ಅರ್ಧ ಕೆ ಜಿ ಮಟನ್ ಬೇಕಂದ್ರೆ ನನಗೆ ಅರ್ಧ ಕೆ ಜಿನೇ ಸಿಗುತ್ತೆ 1 ಕೆ ಜಿ ಮಟನ್ ಬೇಕಂತಂದ್ರೆ ಅದರ ಮೌಲ್ಯವನ್ನು ಕೊಟ್ಟಾಗ 1 ಕೆ ಜಿ ಮಟನ್ ನನಗೆ ಸಿಗುವಂಥದ್ದು ಯಾಕಂದ್ರೆ ಹಣ ಅನ್ನೋ ಪರಿಕಲ್ಪನೆ ಬಂದಾಗ ಆ ವಸ್ತುವಿನ ಮೌಲ್ಯ ನನಗೆ ಗೊತ್ತಿದೆ ಫಾರ್ ಎಕ್ಸಾಂಪಲ್ ಹಾಫ್ ಪ್ಯಾಂಟ್ಗೆ 20 ರುಪೀಸ್ ಅನ್ನೋದಾದ್ರೆ ಫುಲ್ ಪ್ಯಾಂಟಿಗೆ ನಾನು 40
पे ಮಾಡ್ತೀನಿ ದೆನ್ ಐ ವಿಲ್ ಗೆಟ್ ದ ಫುಲ್ ಇಲ್ಲಿ ಡಿವೈಡ್ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಮತ್ತೆ ಅದನ್ನ ಫುಲ್ ಆಗಿ ತಗೊಳ್ಳಿಕ್ಕೆ ಕೂಡ ನನಗೆ ಸಾಧ್ಯ ಆಯ್ತು ಯಾವಾಗ ಹಣ ಅನ್ನೋ ಪರಿಕಲ್ಪನೆ ನನಗೆ ಸಹಾಯ ಮಾಡಿದಾಗ ಮಾತ್ರ ಹಣ ಇಲ್ಲ ಅಂತಂದ್ರೆ ನನಗೆ ಈ ರೀತಿಯಾದ ಸಮಸ್ಯೆಗಳು ಏನಾಗ್ತಾ ಇದ್ವು ಎದುರಾಗ್ತಾ ಇದ್ವು ನೆಕ್ಸ್ಟ್ ಒನ್ ಡಿಫಿಕಲ್ಟಿ ಇನ್ ಮೇಕಿಂಗ್ ಡಿಫರ್ಡ್ ಪೇಮೆಂಟ್ಸ್ ಡಿಫಿಕಲ್ಟಿ ಇನ್ ಮೇಕಿಂಗ್ ಡಿಫರ್ಡ್ ಪೇಮೆಂಟ್ಸ್ ನೆಕ್ಸ್ಟ್ ಯಾವುದು ಫೋರ್ತ್ ಒನ್ ಇಸ್ ಅ ಡಿಫಿಕಲ್ಟಿ in making a deferred payments a deferred payments ಪಾವತಿಗಳನ್ನು ಮಾಡುವುದು ಕಷ್ಟಕರ ಪಾವತಿಗಳನ್ನು ಮಾಡುವುದು ಕಷ್ಟಕರ yes obviously difficulty in making a deferred payment deferred payments is nothing but payments means wages salary So it's difficult to make the payments here. For example, under the barter system, if I am providing the teaching services, because of this teaching services, end of the month I will get some amount of money. नानी वो तो teaching services ना करता है दिनी, so ये teaching services ना करता है लोग कौन सी लागी? दिन गला कौन है ली? ये ना करता है उन तो amount मैंने सीखता है, करता है इतना. But under the barter system, if I am working as a lecturer. And are providing the teaching services in the barter system. How can they can pay me? Because there is no money. End of the month, they will provide maybe two buffalo, or two dogs, or some clothes, or some rice or wheat. So it's difficult to now make a payment in under the barter system. In that type too, on the way, now, our the vastu vinima paddhati alli iddukondo, alli nanu oba lecturer aagi. ಏನು ಟೀಚಿಂಗ್ ಸೇವೆಯನ್ನು ಕೊಡ್ತಾ ಇದ್ದೀನಿ ಸೊ ಈಗ ಪೇಮೆಂಟ್ ಸಿಗ್ತಿತ್ತು ಅವಾಗ ಬಟ್ ಹಣ ಇಲ್ಲಲ್ಲ ಸೊ ತಿಂಗಳ ಕೊನೆಯಲ್ಲಿ ಅವ್ರು ಏನು ಮಾಡ್ತಿದ್ರು ನನಗೆ ಎರಡು ಎಮ್ಮೆನು ಅಥವಾ ಎರಡು ನಾಯಿನು ಅಥವಾ ಸ್ವಲ್ಪ ಗೋಧಿನು ಭತ್ತನು ಬೆಲ್ಲನು ಏನೋ ಒಂದು ಕಳಿಸ್ಬಿಡ್ತಾ ಇದ್ರು ಸೊ ದಟ್ ಈಸ್ ಅ ಡಿಫಿಕಲ್ಟಿ ಇನ್ ಮೇಕಿಂಗ್ ಅ ಡಿಫರ್ಡ್ ಪೇಮೆಂಟ್ಸ್ ಬಟ್ ನೌ ವಿ ಆರ್ ಫಿಕ್ಸ್ಡ್ ಲೆಕ್ಚರ್ಗೆ ಎಷ್ಟು ಸ್ಯಾಲ್ರಿ ಕೊಡಬೇಕು ಡಾಕ್ಟರ್ಗೆ ಎಷ್ಟು ಸ್ಯಾಲ್ರಿ ಕೊಡಬೇಕು ಇಂಜಿನಿಯರ್ಗೆ ಎಷ್ಟು ಸ್ಯಾಲ್ರಿ ಕೊಡಬೇಕು ಅಥವಾ ಇನ್ನೊಬ್ಬ ಪರ್ಸನ್ಗೆ ಸ್ಯಾಲ್ರಿ ಕೊಡಬೇಕು ಅಂತ ಡಿಸೈಡ್ ಮಾಡ್ಬಿಡ್ತೀವಿ ಎಂಡ್ ಆಫ್ ದ ಮಂತ್ ಕಟ್ ದರ್ ಸ್ಯಾಲ್ರಿ ದರ್ ಇಸ್ ನೋ ಡಿಫಿಕಲ್ಟಿ ಇನ್ ಮೇಕಿಂಗ್ ಎ ಡಿಫರ್ಡ್ ಪೇಮೆಂಟ್ಸ್ ಇಲ್ಲಿ ನನಗೆ ಕೂಲಿಯನ್ನು ಕೊಡುವಂಥದ್ದು ಮತ್ತು ಪಾವತಿಯನ್ನು ಮಾಡುವಂಥದ್ದು ಹಣ ಅನ್ನುವಂಥ ಪರಿಕಲ್ಪನೆಯಿಂದಾಗ ಕಷ್ಟಕರ ಇಲ್ಲ ಡಿಸೈಡ್ ಮಾಡ್ಬಿಡ್ತಾರೆ ಅವ್ರಿಗೆ 10,000 ತಿಂಗಳಿಗೆ ಇವ್ರಿಗೆ 80,000 ತಿಂಗಳಿಗೆ ಇವ್ರಿಗೆ 2,00,000 ತಿಂಗಳಿಗೆ ದೇ ಕ್ಯಾನ್ ಈಸಿಲಿ ಪೇಮೆಂಟ್ through a maybe digital through a by cash or by check or DD whatever it is yen maadibidtare tingala kone payment maadibidtare but under the barter system yen kodbeku anta gottagidilla what they have avaratra yen ide alla adanna avaru yen maadtare namage kodtare hagagi ee ondu barter system alli naavu pavathigalanna maadabodu kuda enagirutte kashtakaravagutte and last one is a difficulty in storing value difficulty in storing value fifth one is a difficulty in a storing a value moolyavannu sangrahisuvudu kashta moolyavannu sangrahisuvudu kashta difficulty in a storing a value obviously how can you store a few certain goods in an economy for example how can you store a horse ಎಷ್ಟು ಅಂತ horse ಗಳನ್ನು ನೀವು ಏನು ಮಾಡ್ತೀರಾ ಸ್ಟೋರ್ ಮಾಡ್ತೀರಾ ಮನೆಯಲ್ಲಿ ಎಷ್ಟು ಅಂತ ರೈಸ್ ಅನ್ನು ನೀವು ಸ್ಟೋರ್ ಮಾಡ್ತೀರಾ ಎಷ್ಟು ಅಂತ ವೀಟ್ ಅನ್ನು ನೀವು ಏನು ಮಾಡ್ತೀರಾ ಮನೆಯಲ್ಲಿ ಸ್ಟೋರ್ ಮಾಡ್ತೀರಾ ಎಷ್ಟು ಅಂತ ಹೇಳಿ ಕ್ರಾಪ್ ಗಳನ್ನು ನೀವು ಮನೆಯಲ್ಲಿ ಸ್ಟೋರ್ ಮಾಡ್ತೀರಾ ಹೌ ಕ್ಯಾನ್ ಯು ಸ್ಟೋರ್ ದೀಸ್ ಗೂಡ್ಸ್ ಹಾರ್ಸ್ ರೈಸ್ ಪೊಟೇಟೋ ವಾಟ್ ದೆನ್ ಕ್ಲಾತ್ ವೀಟ್ ವಿ ಕಾಂಟ್ ಸ್ಟೋರ್ ಇನ್ ಅ ಸರ್ಟನ್ ಲಿಮಿಟ್ ವಿ ಕ್ಯಾನ್ ಒಂದು 10 ಕುದುರೆಗಳಿದಾವ ಅಂತಂದ್ರೆ ನಾನು ಏನು ಮಾಡಬಹುದು ಸ್ಟೋರ್ ಮಾಡಬಹುದು ಅವುಗಳನ್ನು ಓಕೆ ದೀಸ್ ಆರ್ ಪೆರಿಷಬಲ್ ಅಗೇನ್ ಬಟ್ ಕೆಲವು ತಿಂಗಳುಗಳ ನಂತರ ಕೆಲವು ವರ್ಷಗಳ ನಂತರ ರೈಸ್ ಕೆಟ್ಟು ಹೋಗ್ಬಿಡುತ್ತೆ ವೀಟ್ ಕೆಟ್ಟು ಹೋಗ್ಬಿಡುತ್ತೆ ಕ್ಲಾತ್ ಏನಾಗುತ್ತೆ ಒಡೆದು ಹೋಗುವಂಥದ್ದು ಹಾರ್ಸ್ ಏನಾಗುತ್ತೆ ವಯಸ್ಸಾಗುವಂಥದ್ದು ಇದನ್ನು ಅತಿ ಹೆಚ್ಚಿನ ಸಂಗ್ರಹಿಸಲಿಕ್ಕೆ ಆಗುವುದಿಲ್ಲ ನನ್ನ ಹತ್ರ ಎಷ್ಟು ಸ್ಪೇಸ್ ಇದೆ ಅಷ್ಟು ಮಾತ್ರ ಸಂಗ್ರಹಣೆ ಮಾಡಬಹುದು ನಾನು ಬಟ್ ಇನ್ ಅ ಸರ್ಟನ್ ಇಯರ್ ಓನ್ಲಿ ದಟ್ ಇಸ್ ಆಲ್ಸೋ ಕೆಲವು ವರ್ಷಗಳವರೆಗೆ ಮಾತ್ರ ಇವುಗಳನ್ನ ನಾನು ಏನು ಮಾಡಬಹುದು ಸಂಗ್ರಹಣೆ ಮಾಡಿ ಇಟ್ಕೋಬಹುದು ಅನಂತರ ಯಾರೋ ಒಬ್ಬರು ಎಕ್ಸ್ಚೇಂಜ್ ಮಾಡ್ಲಿಕ್ಕೆ ಸಿಕ್ಕ ತಕ್ಷಣ ಎಕ್ಸ್ಚೇಂಜ್ ಮಾಡ್ಕೋಬಹುದು ಬಟ್ ಯು ಕಾಂಟ್ ಸ್ಟೋರ್ ಮೋರ್ ದನ್ 2 ಇಯರ್ಸ್ ಮೋರ್ ದನ್ 5 ಇಯರ್ಸ್ ಮೋರ್ ದನ್ 10
ಬಿಕಾಸ್ ದೀಸ್ ಗುಡ್ಸ್ ಆರ್ ಪೆರಿಷಬಲ್ ಅವುಗಳು ಏನಾಗ್ತವೆ ಕೊಳುತ್ತು ಹೋಗ್ತವೆ ಅಥವಾ ನಾಶ ಆಗುವಂಥದ್ದು ಒಂದು ಸಮಯದ ನಂತರ ಅಥವಾ ಒಂದು ಕಾಲ ನಂತರ ಏನಾಗುವಂಥದ್ದು ಈ ಸರಕುಗಳು ನಾಶ ಆಗ್ತಾ ಇರ್ತವೆ ಹಾಗಾಗಿ ಆ ಸರಕುಗಳ ವ್ಯಾಲ್ಯೂವನ್ನ ಮೌಲ್ಯವನ್ನು ನಮಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ ಸ್ಟೋರ್ ಮಾಡಲಿಕ್ಕೆ ಆಗುವುದಿಲ್ಲ ಅಥವಾ ಸಂಗ್ರಹಣೆ ಮಾಡಲಿಕ್ಕೆ ಆಗುವುದಿಲ್ಲ ವಿ ಕಾಂಟ್ ಸ್ಟೋರ್ ದ ವ್ಯಾಲ್ಯೂ ಆಫ್ ದಿ ಅಂಡರ್ ದ ಬಾಟಲ್ ಸಿಸ್ಟಮ್ ಡಿಫಿಕಲ್ಟಿ ಇಲ್ಲ ಸ್ಟೋರಿಂಗ್ ವ್ಯಾಲ್ಯೂ ಬಟ್ ವಿ ಕ್ಯಾನ್ ಸ್ಟೋರ್ ಮನಿ ಬಟ್ ಹಣವನ್ನು ಸ್ಟೋರ್ ಮಾಡುವುದಲ್ಲ ಜ್ಯುಸರಿಗಳಲ್ಲಿ ಅಥವಾ ಬೆಡ್ ಕೆಳಗಡೆ ಆಗಿರಬಹುದು ಅಥವಾ ಇನ್ಯಾವುದೋ ಪ್ಲೇಸಲ್ಲಿ 10 ವರ್ಷ ಅಲ್ಲ ನಿಮಗೆ 70 ವರ್ಷ 80 ವರ್ಷಗಳಾದರೂ ಕೂಡ ಏನು ಡಿಮಾನಿಟೈಸೇಷನ್ ಆದರೆ ಅಷ್ಟೊಂದು ಕಷ್ಟ ಆಗುತ್ತೆ ಡಿಮಾನಿಟೈಸೇಷನ್ ಆಗಿಲ್ಲ ಅಂತಂದರೆ ನೋಡ್ರಿ ಫಾರ್ ಎಕ್ಸಾಂಪಲ್ ಗೋ ಆ್ಯಂಡ್ ಚೆಕ್ ಯುವರ್ ಗ್ರ್ಯಾಂಡ್ ಮದರ್ ಗ್ರ್ಯಾಂಡ್ ಫಾದರ್ ದೇ ಹ್ಯಾವ್ ಸಮ್ ಪರ್ಸ್ನಲ್ ಬ್ಯಾಂಕ್ ಅವ್ರದ್ದೊಂದು ಪರ್ಸ್ನಲ್ ಬ್ಯಾಂಕ್ ಇದೆ ಹಳೆಯ ನೋಟ್ಸ್ಗಳು ಕೂಡ ಇವತ್ತಿಗೂ ಅವ್ರ ಹತ್ರ ಇದ್ದಾರೆ ನನ್ನ ಅಜ್ಜಿ ಹತ್ರ ನಿಜ ಹೇಳ್ತಾ ಇದ್ದೀನಿ ಇನ್ನೂ ಕೂಡ ಹಳೆ 500 ನೋಟ್ ಆಗಿರುವಂಥದ್ದು 1000 ನೋಟ್ ಇವತ್ತು ಕೂಡ ಅವಳ ಹತ್ರ ಇದ್ದಾರೆ ಬಿಕಾಸ್ ಸೀಸ್ ಕಲೆಕ್ಟೆಡ್ ಬೈ ಸಮ್ ಒನ್ ಯಾರ ಹತ್ರ ಯಾರು ಬರ್ತಾರೆ ಕೊಟ್ಟು ಹೋಗ್ತಾ ಇರ್ತಾರೆ ಅವುಗಳನ್ನು ಖರ್ಚು ಕೂಡ ಮಾಡೋದಿಲ್ಲ ಮೊಮ್ಮಗಳಿಗೆ ಕೊಡುವಂಥದ್ದು ಮೊಮ್ಮಕ್ಕಳು ಕೊಡುವಂಥದ್ದು ಅಂತ ಹಾಗೆ ಇಟ್ಕೊಂಡಿರ್ತಾರೆ ದೇ ಕ್ಯಾನ್ ಸ್ಟೋರ್ ಎಷ್ಟೇ ವರ್ಷಗಳ ಕಾಲ ನೀವು ಅದನ್ನು ಸ್ಟೋರ್ ಮಾಡಿದ್ರು ಕೂಡ ಅದ್ರ ವ್ಯಾಲ್ಯೂ ಏನಾಗೋದಿಲ್ಲ ಕಡಿಮೆ ಆಗೋದಿಲ್ಲ ಫಾರ್ ಎಕ್ಸಾಂಪಲ್ ಐ ಹ್ಯಾವ್ 10,000 ರುಪೀಸ್ ವಿತ್ ಮೀ ಬಟ್ ಆಫ್ಟರ್ 1 ಮಂತ್ ಆಫ್ಟರ್ 1 ಇಯರ್ ದ ವ್ಯಾಲ್ಯೂ ಆಫ್ ದಟ್ ನೋಟ್ ಇಟ್ ಇಟ್ ರಿಮೇನ್ಸ್ ಸೇಮ್ ರೈಟ್ ಒಂದು ವರ್ಷ ಆದ್ಮೇಲೆ ಕೂಡ ಅಥವಾ 2 ವರ್ಷ ಆದ್ಮೇಲೆ ಕೂಡ 10,000 ವ್ಯಾಲ್ಯೂ ಏನಾಗಿರುತ್ತೆ 10,000 ಕೂಡ ಇರುವಂಥದ್ದು ಬಟ್ ಪ್ರೈಸ್ ವಿತ್ ಕ್ಲಾತ್ ಹೌಸ್ ವ್ಯಾಲ್ಯೂ ವಿತ್ ಡಿಕ್ರೀಸಸ್ ಆಫ್ಟರ್ ಸರ್ಟನ್ ಇಯರ್ಸ್ ಬಟ್ ಇವುಗಳ ಮೌಲ್ಯಗಳು ಏನಾಗ್ತಾ ಹೋಗ್ತವೆ ಕಡಿಮೆ ಆಗ್ತಾ ಹೋಗ್ತಾ ಬಿಕಾಸ್ ಕ್ವಾಲಿಟಿ ಏನಾಗ್ತಾ ಹೋಗ್ತಾ ಇರುತ್ತೆ ಅಲ್ಲಿ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ ಸೊ ಬಿಕಾಸ್ ಆಫ್ ದೀಸ್ ಆಲ್ ಡ್ರಾಬ್ಯಾಕ್ಸ್ ಈ ಎಲ್ಲ ಒಂದು ದೋಷಗಳ ಕಾರಣದಿಂದಾಗಿ ಹಣ ಅನ್ನೋ ಪರಿಕಲ್ಪನೆ ಏನಾಗುತ್ತೆ ನಮಗೆ ಆರ್ಥಿಕತೆಯಲ್ಲಿ ಬರುವಂಥದ್ದು ಇಸ್ ಇಟ್ ಕ್ಲಿಯರ್ ವಾಟ್ ಆರ್ ದ ಡ್ರಾಬ್ಯಾಕ್ಸ್ ಆಫ್ ದಿ ಬಾರ್ಟರ್ ಸಿಸ್ಟಮ್ ಹೌ ಕ್ಯಾನ್ ಯು ರೈಟ್ ಅಪ್ ಫಾರ್ ದ 6 ಮಂತ್ಸ್ ಕ್ವಶನ್ ಇಫ್ ದೇ ಆಸ್ಕ್ ಫಾರ್ ಹೌ ಮನಿ ಓವರ್ಕಮ್ಸ್ ಫ್ರಾಮ್ ಬಾರ್ಟರ್ ಸಿಸ್ಟಮ್ ಯಾವ ರೀತಿ ಸಾಕಿ ವಿನಿಮಯ ಪದ್ಧತಿಯನ್ನು ದಾಟಿ ಈ ಒಂದು ಹಣ ನಮ್ಮ ಪರಿಕಲ್ಪನೆ ಆರ್ಥಿಕತೆಯಲ್ಲಿ ಬಂತು ಅಂತಂದಾಗ ಫಸ್ಟ್ ಯು ಹ್ಯಾವ್ ಟು ಎಕ್ಸ್ಪ್ಲೈನ್ ವಾಟ್ ಇಸ್ ದ ಕಾನ್ಸೆಪ್ಟ್ ಆಫ್ ಮನಿ ಆಗಿದ್ರೆ ಹಣ ಅಂತಂದ್ರೆ ಇಸ್ ಅ ಇನ್ವರ್ಸಿಬಲ್ ಅಕ್ಸೆಪ್ಟಬಿಲಿಟಿ ಆ್ಯಂಡ್ ಇಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಇದು ಸಾರ್ವತ್ರಿಕವಾಗಿ ಸ್ವೀಕಾರ ಆಗುವಂತಹ ಒಂದು ವಿನಿಮಯ ಸಾಧನವಾಗಿರುವುದೇ ಹಣ ಆಗಿದೆ ವಾಟ್ ಇಸ್ ದ ಕಾನ್ಸೆಪ್ಟ್ ಆಫ್ ಮನಿ ಅಂತ ಇವಾಗ ಹೇಳ್ತೀನಿ ನಾವು ಬಾರ್ಟರ್ ಸಿಸ್ಟಮ್ ಫಸ್ಟ್ ಏನು ಮಾಡಬೇಕಾಗುತ್ತೆ ವಾಟ್ ಇಸ್ ದ ಕಾನ್ಸೆಪ್ಟ್ ಆಫ್ ಮನಿ ದೆನ್ ವಾಟ್ ಇಸ್ ದ ಕಾನ್ಸೆಪ್ಟ್ ಆಫ್ ಬಾರ್ಟರ್ ಸಿಸ್ಟಮ್ ಮೊದಲೇ ಬಂದಿದ್ರೆ ಬಾರ್ಟರ್ ಸಿಸ್ಟಮ್ ಅಂತಲೇ ಇದೆ ನೀವು ಫಸ್ಟ್ ಯು ಹ್ಯಾವ್ ಟು ರೈಟ್ ಅ ಬಾರ್ಟರ್ ಸಿಸ್ಟಮ್ ದೆನ್ ಯು ಹ್ಯಾವ್ ಟು ರೈಟ್ ಅ ವಾಟ್ ಇಸ್ ದ ಕಾನ್ಸೆಪ್ಟ್ ಆಫ್ ಮನಿ ದೆನ್ ಯು ಹ್ಯಾವ್ ಟು ರೈಟ್ ಅ ದ ಕಾನ್ಸೆಪ್ಟ್ ಆಫ್ ದ ಡ್ರಾಬ್ಯಾಕ್ಸ್ ಆಫ್ ದ ಬಾರ್ಟರ್ ಸಿಸ್ಟಮ್ ಇವುಗಳ ದೋಷಗಳನ್ನು ಬರೆದು ಆಮೇಲೆ ವಾಟ್ ಆರ್ ದ ಫಂಕ್ಷನ್ಸ್ ಆಫ್ ಮನಿ ಹಣದ ಕಾರ್ಯಗಳನ್ನು ಏನು ಮಾಡಬೇಕಾಗುತ್ತೆ ನೀವು ಬರೆಯಬೇಕಾಗುತ್ತೆ ನಾವು ವಿ ವಿಲ್ ಡಿಸ್ಕಸ್ ದ ಫಂಕ್ಷನ್ಸ್ ಆಫ್ ಮನಿ ವೆರಿ ಇಂಪಾರ್ಟೆಂಟ್ 6 ಮಂತ್ಸ್ ಕ್ವಶನ್ ಹಿಯರ್ ಹಣದ ಕಾರ್ಯಗಳೇನು ಏನೆಲ್ಲ ಹಣ ಕಾರ್ಯವನ್ನು ಮಾಡ್ತಾ ಇದೆ ಇವಾಗ ನಾವೇನು ನೋಡಿದ್ವಿ ಈ ಒಂದು ಸಾಕಿ ವಿನಿಮಯ ಪದ್ಧತಿಯ ದೋಷಗಳನ್ನು ನೋಡಿದ್ವಿ ಈ ದೋಷಗಳನ್ನು ದಾಟಿ ಹಣ ಯಾವ ರೀತಿ ಕೆಲಸ ಮಾಡ್ತಿದೆ ಅನ್ನೋದನ್ನು ನೋಡ್ಬೇಕಲ್ಲ ಏನೆಲ್ಲ ಕೆಲಸ ಮಾಡುತ್ತೆ ಹಣ ಇನ್ನೂ ಆಲ್ರೆಡಿ ಇದೆ ಹಣ ಏನೆಲ್ಲ ಕೆಲಸ ಮಾಡುತ್ತೆ ಅಂತ ಹಣ ಮಾಡದೇ ಇರೋ ಕೆಲಸ ಇಲ್ಲನೇ ಅನ್ನೋದು ನಮ್ಗೆ ಗೊತ್ತಿದೆ ಬಟ್ ಸ್ಟಿಲ್ ಫಾರ್ ದ ಟೆಕ್ಸ್ಟ್ ಬುಕ್ ಪರ್ಪಸ್ ಎಕ್ಸಾಮ್ ಪರ್ಪಸ್ ವಿ ಹ್ಯಾವ್ ಸಮ್ ಫಂಕ್ಷನ್ಸ್ ಇದೆ ಸೊ ಎಕ್ಸಾಮ್ ಪರ್ಪಸ್ಗೋಸ್ಕರ ನಾವಿಲ್ಲಿ ಕೆಲವು ಪರಿಕಲ್ಪನೆಗಳನ್ನ ಇಟ್ಕೊಂಡು ಓದ್ಬೇಕಾಗುತ್ತೆ ಸೊ ಹಣ ಏನೆಲ್ಲ ಮಾಡುವಂಥದ್ದು ನಮ್ಮದಾದ್ರೆ ಫಸ್ಟ್ ದ ಡೆಫಿನಿಷನ್ ಆಫ್ ಮನಿ ಇಸ್ ನಥಿಂಗ್ ಬಟ್ ಮನಿ ಈಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಆ್ಯಂಡ್ ಇಟ್ ಯೂನಿವರ್ಸಲ್ ಅಕ್ಸೆಪ್ಟೆನ್ಸ್ ಯೂನಿವರ್ಸಲ್ ಅಕ್ಸೆಪ್ಟೆನ್ಸ್ ಈಸ್ ಕಾಲ್ಡ್ ಮನಿ ಯಾವುದು ವಿನಿಮಯ ಸಾಧನವಾಗಿ ಕೆಲಸ ಮಾಡ್ತಾ ಇದೆಯೋ ಮತ್ತು ಸಾರ್ವತ್ರಿಕವಾಗಿ ಸ್ವೀಕಾರಕ್ಕೆ ಅರ್ಹವಾಗಿದೆಯೋ ಅದನ್ನು ಏನಂತ ಕರೆಯಬಹುದಾಗಿದೆ ನಾನು ಹಣ ಅಂತ ಕರೆಯಬಹುದಾಗಿದೆ ಮನಿ ಈಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಆ್ಯಂಡ್ ಇಟ್ ಯೂನಿವರ್ಸಲ್ ಅಕ್ಸೆಪ್ಟೆನ್ಸ್ ಈಸ್ ಕಾಲ್ಡ್ ಆಸ್ ಅ ಮನಿ ಹಣ ಎಂದರೆ ಯಾವುದು ವಿನಿಮಯ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆಯೋ ಮತ್ತು ಸಾರ್ವತ್ರಿಕವಾಗಿ ಸ್ವೀಕಾರಕ್ಕೆ ಅರ್ಹವಾಗಿದೆಯೋ ಸ್ವೀಕಾರಕ್ಕೆ ಅರ್ಹವಾಗಿದೆಯೋ ಅದನ್ನು ಏನಂತ ಕರೀತಾ ಇದ್ದೀವಿ ನಾವು ಹಣ ಅಂತ ಕರೀತಾ ಇದ್ದೀವಿ ದ ಮನಿ ವಿಲ್ ಬಿ ಅಕ್ಸೆಪ್ಟೆನ್ಸ್ ಆಂಡ್ ರಿಸೀವ್ಡ್ ಹೋಲ್ ವರ್ಲ್ಡ್ ಇಡೀ ವಿಶ್ವದ ತುಂಬ ನಾವೇನು ಮಾಡ್ತಾ ಇದ್ದೀವಿ ಹಣವನ್ನು
स्वीकार इन मुदोल आलो दिर् अ वैल्यू टू द मनी इन जमखंड आलो वैल्यू बैंगलूर आलो चेन्नई आलो मद्रास आलो सम अदर सिटीज आलो देर इज नो नो वन कैन रिजेक्ट मनी यारू कूड़ा बेड़ा रिजेक्ट माता बट मेनी पीपल कैन रिजेक्ट मेनी मेटीरियल अनेक जन अनेक सरकु रिजेक्ट माबू इफ यू गिव सिगरेट टू मी ऐ विल रिजेक्ट दैट बिकॉज़ आई एम नॉट इंटरेस्टेड इन दैट ನನಗೆ ಸಿಗರೇಟ್ ಕೊಟ್ಟರೆ ಅಂತಂದ್ರೆ ನನಗೆ ಅದನ್ನ ರಿಜೆಕ್ಟ್ ಮಾಡ್ತೀನಿ ನನಗೆ ಅದು ಇಷ್ಟ ಇಲ್ಲ ಬಟ್ ಇಫ್ ಯು ಗಿವ್ ಮನಿ ಟು ಮೀ ಡೆಫಿನೆಟ್ಲಿ ಆಗಿಲ್ಲ ಆಲ್ಸೋ ದಟ್ ಅದನ್ನು ಕೂಡ ನಾನು ಏನು ಮಾಡ್ತೀನಿ ಸ್ವೀಕಾರ ಮಾಡ್ತೀನಿ ದಟ್ ಇಸ್ ಅ ಇನ್ವರ್ಸಲ್ ಅಕ್ಸೆಪ್ಟ್ ಅಂತ ಹೇಳ್ತಾ ಇದ್ದಾರೆ ಸಾರ್ವತ್ರಿಕವಾಗಿ ಸ್ವೀಕಾರ ಆಗುವಂತದ್ದು ಎಲ್ಲಿ ಹೋದರೂ ಕೂಡ ಸ್ವೀಕಾರ ಆಗಬೇಕು ಇಫ್ ಯು ಗೋ ಫಾರ್ ದ ಯುಎಸ್ಎ ಆಲ್ಸೋ ಅಗೇನ್ ಇಸ್ ಅ ಪೇಪರ್ ಮನಿ ಜಸ್ಟ್ ರೂಪಿ ಟು ಡಾಲರ್ ವಿ ಆರ್ ಕನ್ವರ್ಟೆಡ್ ದಟ್ ಇಸ್ ಆಲ್ಸೋ ಪೇಪರ್ ಮನಿ ದಿಸ್ ಇಸ್ ಆಲ್ಸೋ ಪೇಪರ್ ಮನಿ ಅದು ಕೂಡ ಪೇಪರ್ ಇದು ಕೂಡ ಪೇಪರ್ ಜಸ್ಟ್ ಆ ದೇಶಕ್ಕೆ ಹೋದಾಗ ಆ ದೇಶದ ಕರೆನ್ಸಿ ನಾನು ಜಪಾನ್ ಹೋಗ್ತಾ ಇದ್ದೀನಿ ಏನನ್ನ ತಗೋಬೇಕಾಗುತ್ತೆ ಈ ರೀತಿ ಯಾವ ದೇಶದಿಂದ ನಾನು ಹೋಗ್ತಾ ಇದ್ದೀನಿ ಆ ದೇಶದ ಕರೆನ್ಸಿಯಲ್ಲಿ ಏನಿದೆ ಎಲ್ಲಿ ಹೋದ್ರೂ ಕೂಡ ಅದು ಏನಾಗುವಂಥದ್ದು ಸ್ವೀಕಾರ ಆಗುವಂಥದ್ದು ಬಟ್ ನೀವು ಅಮೆರಿಕದಲ್ಲಿ ಹೋಗಿ ಇಲ್ಲಿರುವಂತಹ ಗಾಂಧಿ ಮತ್ತೆ ನೋಟ್ಗಳನ್ನು ನಡೆಸಿದ್ರೆ ಸಾಧ್ಯ ಇಲ್ಲ ರೈಟ್ ವಿ ಹ್ಯಾವ್ ಟು ಕನ್ವರ್ಟ್ ಅವರ್ ಕರೆನ್ಸಿ ಟು ದಿ ದೋಸ್ ಕರೆನ್ಸೀಸ್ ಆ ದೇಶದ ಕರೆನ್ಸಿಗೆ ನನ್ನ ಕರೆನ್ಸಿನ ಏನು ಮಾಡ್ಕೋಬೇಕಾಗುತ್ತೆ ನಾನು ಕನ್ವರ್ಟ್ ಮಾಡಿಕೊಂಡು ಅಲ್ಲಿ ಅದನ್ನು ಏನು ಮಾಡಬೇಕಾಗುತ್ತೆ ಚಲಾಯಿಸಬೇಕಾಗುತ್ತೆ ಆ್ಯಂಡ್ ಇಟ್ಸ್ ವೆರಿ ಇಂಪಾರ್ಟೆಂಟ್ ಹಿಯರ್ ಇಟ್ಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಇದು ವಿನಿಮಯ ಸಾಧನವಾಗಿ ಕಾರ್ಯ ಮಾಡ್ತಾ ಇದೆ ಇಟ್ಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಮೀನ್ಸ್ ದೇರ್ ಇಸ್ ಅ ಕನ್ಸ್ಯೂಮರ್ ಅಂಡ್ ಬಿಹೇವಿಯರ್ ರೈಟ್ ಇನ್ ಅ ಮಾರ್ಕೆಟ್ ದೇರ್ ಇಸ್ ಆಲ್ವೇಸ್ ದ ಎಕ್ಸ್ಚೇಂಜ್ ಬಿಟ್ವೀನ್ ಕನ್ಸ್ಯೂಮರ್ಸ್ ಆ್ಯಂಡ್ ಪ್ರೊಡ್ಯೂಸರ್ಸ್ ಆರ್ ಕನ್ಸ್ಯೂಮರ್ಸ್ ಆ್ಯಂಡ್ ಸೆಲ್ಲರ್ಸ್ ಗ್ರಾಹಕರ ಮತ್ತು ಮಾರಾಟಗಾರರ ನಡುವೆ ಏನಾಗ್ತಾ ಇರುತ್ತೆ ಯಾವಾಗಲೂ ಒಂದು ಕಾರ್ಯ ಒಂದು ಪ್ರಕ್ರಿಯೆ ನಡೆಯುತ್ತಿರುವಂಥದ್ದು ಇನ್ ಬಿಟ್ವೀನ್ ಕನ್ಸ್ಯೂಮರ್ಸ್ ಆ್ಯಂಡ್ ಬಿಹೇವಿಯರ್ ದೇರ್ ಇಸ್ ಅ ಪರ್ಸನ್ ಆರ್ ದೇರ್ ಇಸ್ ಅ ಒನ್ ಥಿಂಗ್ ದಟ್ ಈಸ್ ಮನಿ ಈ ಒಂದು ಉತ್ಪಾದಕರು ಮತ್ತು ಗ್ರಾಹಕರ ಮಧ್ಯೆ ಒಂದು ವಸ್ತು ಇದೆ ಅಥವಾ ಒಂದು ಸಾಧನೆ ಇದೆ ಅದು ಯಾವುದಪ್ಪ ಅಂತಂದ್ರೆ ಹಣ ವಿತೌಟ್ ದಿಸ್ ಮನಿ ದೀಸ್ ಟೂ ಪೀಪಲ್ ಕಾಂಟ್ ಟ್ರೇಡ್ ಈಚ್ ಅದರ್ ಈ ಹಣ ಇಲ್ಲ ಅಂತಂದ್ರೆ ಈ ಒಬ್ಬ ಅನುಭೋಗಿ ಆಗಿರ್ಬೋದು ಅಥವಾ ಉತ್ಪಾದಕರಾಗಬಹುದು ಒಬ್ಬರನ್ನೊಬ್ರು ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ಇಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಆಗೋದಿಲ್ಲ ದೇ ಕಾಂಟ್ ಫಾರ್ ಎಕ್ಸಾಂಪಲ್ ಐ ನೀಡ್ ರಾಯಲ್ ಎನ್ಫೀಲ್ಡ್ ಬೈಕ್ ಅಲ್ಲಿಗೆ ಏನ್ ಬೇಕಾಗಿದೆ ರಾಯಲ್ ಎನ್ಫೀಲ್ಡ್ ಬೈಕ್ ಬೇಕಾಗಿದೆ Here is the producer, right? I am the consumer. ನಾನು ಗ್ರಾಹಕ ರಾಯಲ್ ಎನ್ಫೀಲ್ಡ್ ಉತ್ಪಾದನೆ ಮಾಡಿದನು ಉತ್ಪಾದಕ ಆಗ್ತಾನೆ ಸೊ ಇನ್ ಬಿಟ್ವೀನ್ ದೀಸ್ ಕನ್ಸ್ಯೂಮರ್ಸ್ ಅಂಡ್ ಪ್ರೊಡ್ಯೂಸರ್ಸ್ ಈ ಗ್ರಾಹಕರ ಮತ್ತು ಉತ್ಪಾದಕರ ನಡುವೆ ಯಾವುದು ಸಾಧನ ಆಗ್ತಾ ಇದೆ ಇಲ್ಲಿ ಮನಿ ವೆನ್ ಐ ಪ್ರೊವೈಡ್ ಮನಿ ಟು ದಿ ಪ್ರೊಡ್ಯೂಸರ್ ಇನ್ ಪ್ರೊವೈಡ್ ರಾಯಲ್ ಎನ್ಫೀಲ್ಡ್ ಟು ಮೀ ಅದೇ ರೀತಿಯಾಗಿ ಗ್ರಾಹಕರು ಹಣವನ್ನು ಕೊಟ್ಟಾಗ ಮಾತ್ರ ನಮಗೆ ಬೇಕಾದಂತಹ ಸರಕುಗಳನ್ನು ಉತ್ಪಾದಕ ಏನ್ ಮಾಡ್ತಾ ಇದ್ದಾರೆ ನಮಗೆ ಕೊಡ್ತಾ ಇದ್ದಾರೆ ಸೊ ಮನಿ ಈಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಆಕ್ಟ್ ಆಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಅದು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಿ ಒಬ್ಬ ಬ್ರೋಕರ್ ತರ ಆಗಿರ್ಬೋದು ಅಥವಾ ವಿನಿಮಯ ಸಾಧನವಾಗಿ ಏನ್ ಮಾಡ್ತಾ ಇದೆ ಇಲ್ಲಿ ಕೆಲಸ ಮಾಡ್ತಾ ಇದೆ ಫಾರ್ ದ ಗೂಡ್ಸ್ ಆಲ್ಸೋ ಫಾರ್ ದಿ ಸರ್ವಿಸ್ ಆಲ್ಸೋ ಮನಿ ಆಕ್ಟ್ ಆಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಸೊ ದಟ್ ಈಸ್ ದ ಫಸ್ಟ್ ಫಂಕ್ಷನ್ ಆಫ್ ಯುವರ್ ಮನಿ ಸೊ ಜಸ್ಟ್ ಹೋಲ್ಡ್ ಲೈಕ್ ದಿಸ್ ವಾಟ್ ಇಸ್ ದ ಕಾನ್ಸೆಪ್ಟ್ ಆಫ್ ಮನಿ ನಾವು ಆಗಿ ಎಕ್ಸ್ಪ್ಲೇನ್ ದಿ ದ ಫಂಕ್ಷನ್ಸ್ ಆಫ್ ಮನಿ ಆಗಿದೆ ಹಣದ ಕಾರ್ಯಗಳು ಯಾವುದನ್ನು ನಾವು ಒಂದೊಂದಾಗಿ ನೋಡಬಹುದು ದ ಫಸ್ಟ್ ಫಂಕ್ಷನ್ ಇಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ವಿನಿಮಯ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಫಸ್ಟ್ ಇಸ್ ದ ಫಂಕ್ಷನ್ಸ್ ಆಫ್ ಮನಿ ಟೈಟಲ್ ನೋಡ್ಕೊಳ್ರಿ ಫಂಕ್ಷನ್ಸ್ ಆಫ್ ಮನಿ ಹಣದ ಕಾರ್ಯಗಳು ಫಂಕ್ಷನ್ಸ್ ಆಫ್ ಮನಿ ಫಸ್ಟ್ ಒನ್ ಹಣದ ಕಾರ್ಯಗಳಲ್ಲಿ ಇಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಆಕ್ಟ್ ಆಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ವಿನಿಮಯ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆ ಹಣವು ವಿನಿಮಯ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆ ಸರ್ವಿಸಸ್ ಇನ್ ಬಿಟ್ವೀನ್ ದ ಪ್ರೊಡ್ಯೂಸರ್ಸ್ ಆಲ್ಸೋ ಆಸ್ ವೆಲ್ ಆಸ್ ದಿ ಕನ್ಸ್ಯೂಮರ್ಸ್ ಆಲ್ಸೋ ಈಗ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಯಾವ ರೀತಿ ಇದು ವಿನಿಮಯ ಸಾಧನವಾಗಿ ಎಕ್ಸ್ಚೇಂಜ್ ಮಾಡ್ತಾ ಇದೆ ಸೊ ಇಫ್ ಯು ವಾಂಟ್ ಟು ಎಕ್ಸ್ಚೇಂಜ್ ಇಫ್ ಯು ವಾಂಟ್ ಟು ಸೆಂಡ್ ಯುವರ್ ಗೂಡ್ಸ್ ಟು ಸಮ್ ಅದರ್ ಪ್ಲೇಸಸ್ ನೀನು ಬೆಳೆದಂತಹ ಬೆಳೆಯನ್ನಾಗಿರ್ಬೋದು ಅಥವಾ ನೀವು ಯಾವುದೋ ಒಂದು ಸರಕನ್ನು ಉತ್ಪಾದನೆ ಮಾಡಿದೀಯಾ ಅದರ ಒಂದು ಬೇರೆ ಒಂದು ಪ್ರದೇಶಕ್ಕೆ
ಆಗಿರುವಂಥದ್ದು. ವಾಟ್ ಎವರ್ ಎಕಾನಮಿ ವಿ ನೀಡ್, ಸೊ ವಿ ಹ್ಯಾವ್ ಟು ಪೇ ಮನಿ ಆ್ಯಂಡ್ ವಿ ಗೆಟ್ ಸಮ್ ಗೂಡ್ಸ್ ಆರ್ ಸರ್ವಿಸಸ್ ಟು ದಿ ರಿಟರ್ನ್. ನನ್ನ ಆರ್ಥಿಕತೆಯಲ್ಲಿ ನನಗೆ ಏನೇ ಬೇಕಾದರೂ ಕೂಡ ನಾನೇನು ಮಾಡಬೇಕು, ಹಣವನ್ನು ಕೊಟ್ಟು ಅಲ್ಲಿರುವಂಥ ಸರಕು ಅಥವಾ ಸೇವೆಗಳನ್ನು ಏನು ಮಾಡ್ಕೋಬೇಕಾಗುತ್ತೆ, ನಾನು ಪಡ್ಕೋಬೇಕಾಗುತ್ತೆ. ಹಾಗಾಗಿ ಅವ್ರು ಏನು ಹೇಳ್ತಾ ಇದ್ದಾರೆ, ವಿನಿಮಯ ಸಾಧನವಾಗಿ ಏನು ಮಾಡ್ತಾ ಇದೆ, ಹಣವು ಕಾರ್ಯ ನಿರ್ವಹಿಸ್ತಾ ಇದೆ. ಇಸ್ ಆ ಮೆಥಡ್ ಆಫ್ ವ್ಯಾಲ್ಯೂ. ಮತ್ತೆ ಏನು ಹೇಳ್ತಾರೆ, ಎರಡನೇದಾಗಿ ಮನಿ ಇಸ್ ಅ ಮೆಸರ್ ಆಫ್ ವ್ಯಾಲ್ಯೂ. ಮೆಸರ್ ಆಫ್ ವ್ಯಾಲ್ಯೂ ಮೌಲ್ಯವನ್ನು ಅಳತೆ ಮಾಡುತ್ತದೆ, ಮೌಲ್ಯವನ್ನು ಅಳತೆ ಮಾಡುತ್ತದೆ. ಇಟ್ಸ್ ಅ ಮೆಸರ್ ಆಫ್ ವ್ಯಾಲ್ಯೂ. ಆಬ್ವಿಯಸ್ಲಿ ಇಟ್ ವಿಲ್ ಮೆಸರ್ ದ ವ್ಯಾಲ್ಯೂ. ಬಿಕಾಸ್ ಇಫ್ ಐ ಬೈ ಫಾರ್ ಎಕ್ಸಾಂಪಲ್ ದಿಸ್ ಟಿ ಶರ್ಟ್, ಓಕೆ, ವಾಟ್ ಇಸ್ ದ ವ್ಯಾಲ್ಯೂ? ಸಂಬಡಿ ಆಸ್ಕ್ಸ್, ಥರ್ಡ್ ಪರ್ಸನ್ ಇಸ್ ಆಸ್ಕ್ಸ್, ಸರ್ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ದಟ್ ಶರ್ಟ್? ಐ ವಿಲ್ ಟೆಲ್ ದಟ್, ಓಕೆ, ಇಟ್ಸ್ ಅ 3000 ರುಪೀಸ್. ಸೊ ವಿಥೌಟ್ ಮನಿ ಐ ಕಾಂಟ್ ಸೇ ಇಟ್ಸ್ ಅ 3000. ಹಣ ಇಲ್ಲ ಅಂತಂದ್ರೆ ಇದರ ಮೌಲ್ಯವನ್ನು ನನ್ನ ಕೈಯಲ್ಲಿ ಹೇಳಲಿಕ್ಕೆ ಆಗ್ತಾ ಇರಲಿಲ್ಲ, ರೈಟ್? ಹಣ ಇದೆ ಅಂತ ಮಾತ್ರಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ, ಆ ವಸ್ತುವಿನ ಮೌಲ್ಯವನ್ನು ಅಳತೆ ಮಾಡ್ತಾ ಇದ್ದೀನಿ. ದ ವ್ಯಾಲ್ಯೂ ಆಫ್ ದಟ್ ಗೂಡ್ ಈಸ್ ಅ 3000. ದ ಕಾರ್ ವ್ಯಾಲ್ಯೂ ಇಟ್ ಇಸ್ 10 lakh. ದ ರಾಯಲ್ ಎನ್ಫೀಲ್ಡ್ ಬೈಕ್ ಈಸ್ ವಿಲ್ ಬಿ 2 lakh rupees. ಹೌ ಕ್ಯಾನ್ ಐ ಸೇ ದಿಸ್ ವ್ಯಾಲ್ಯೂ ಆರ್ ಪ್ರೈಸ್ ಟ್ಯಾಗ್ ಇನ್ ಅನ್ ಎಕಾನಮಿ? ಯಾವ ಆಧಾರದ ಮೇಲೆ ನಾನು ಏನ್ ಮಾಡ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ? ಬಿಕಾಸ್ ಮನಿ ವಿಲ್ ಬಿ ಮೆಸರ್ ದ ವ್ಯಾಲ್ಯೂ ಆಫ್ ದಿ ಗೂಡ್ಸ್. ಏನ್ ಮಾಡುವಂಥದ್ದು ಇದು, ಅಳತೆ ಮಾಡ್ತಾ ಇದೆ. ಯಾವ ರೀತಿ, ಈ ಶರ್ಟ್ ಬೆಲೆ ಎಷ್ಟು, ಈ ಪ್ಯಾಂಟ್ ಬೆಲೆ ಎಷ್ಟು, ಈ ಕಾರ್ನ ಬೆಲೆ ಎಷ್ಟು, ಅಥವಾ ಈ ಸರಕಿನ ಬೆಲೆ ಎಷ್ಟು ಅಂತ ಹೇಳಿ ಹಣ ಅಳತೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಬಿಕಾಸ್ ಇಟ್ಸ್ ಆಲ್ರೆಡಿ ಇಟ್ಸ್ ಅ ಮೀಡಿಯಮ್ ಆಫ್ ಎಕ್ಸ್ಚೇಂಜ್. ಈಗಾಗಲೇ ಅದು ವಿನಿಮಯ ಸಾಧನವಾಗಿ ಏನ್ ಮಾಡ್ತಾ ಇದೆ, ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಹಾಗಾಗಿ ಹಣ ಅನ್ನೋ ಪರಿಕಲ್ಪನೆ ಬಂದಾಗ ವಸ್ತುವಿನ ಬೆಲೆ ಗೊತ್ತಾಗ್ತಿದೆ ನನಗೆ. ಸೊ ವೆನ್ ಐ ಪೇ 3000 rupees ಟು ದ ಪರ್ಸನ್, ಈ ವಿಲ್ ಪೇ ಟು ದ ಅಲ್ಲಿ ವಿಲ್ ರಿಟರ್ನ್ ಟು ದ ಟಿ ಶರ್ಟ್ ಟು ಮಿ. 3000 rupees ನಾನು ಅಂಗಡಿಯವನಿಗೆ ಕೊಟ್ಟಾಗ ನನಗೆ ಅವ್ರು ಏನು ಮಾಡ್ತಾ ಇದ್ದಾನೆ, ಈ ಟಿ ಶರ್ಟ್ ಅನ್ನು ಏನು ಮಾಡುವಂಥದ್ದು, ರಿಟರ್ನ್ ಮಾಡುವಂಥದ್ದು. ಈ ರೀತಿಯಾಗಿ ಹಣ ಏನು ಮಾಡ್ತಾ ಇದೆ, ಸರಕು ಮತ್ತು ಸೇವೆಗಳ ಮೌಲ್ಯವನ್ನು ಏನು ಮಾಡ್ತಾ ಇದೆ, ಮೆಸರ್ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ಇಫ್ ಯು ಆರ್ ಅ ಓನರ್ ಆಫ್ ದಿ ಕಂಪನಿ ಆರ್ ಸಿಇಒ ಆಫ್ ದಿ ಕಂಪನಿ, ವೆನ್ ಯು ಆರ್ ಅಪಾಯಿಂಟಿಂಗ್ ದ ಪೀಪಲ್, ರಿಕ್ವೈಟ್ ದ ಪೀಪಲ್, ಯು ಆರ್ ಡಿಸೈಡ್ ದ ಸ್ಯಾಲರಿ ಆಫ್ ದಟ್ ಪರ್ಸನ್, ಇಟ್ ಮೀನ್ಸ್ ಯು ಆರ್ ಮೆಸರ್ ದ ವ್ಯಾಲ್ಯೂ ಆಫ್ ದಟ್ ಪರ್ಸನ್. ಯಾವುದೊಬ್ಬ ವ್ಯಕ್ತಿ ನಮಗೆ ಕೆಲಸ ತೆಗೆದುಕೊಳ್ತಾ ಇದ್ರೆ, ಕಂಪ್ನಿ ಓನರ್ ಆಗಿದ್ದೀರಾ ನೀವು, ಅವ್ರಿಗೆ ಎಂಡ್ ಆಫ್ ದಿ ಮಂತಲ್ಲಿ ಏನು ಮಾಡ್ತಾ ಇದ್ರೆ ನಿಮ್ಗೆ ಇಷ್ಟು ಸ್ಯಾಲರಿಯನ್ನು ಕೊಡ್ತೀನಿ ಅಂತ ಹೇಳ್ತೀರಾ, ಅಂದ್ರೆ ಆ ಸೇವೆಯ ಮೌಲ್ಯವನ್ನು ಕೂಡ ನೀವು ಏನ್ ಮಾಡ್ತಾ ಇದ್ರೆ ಅಂತಾಯ್ತು, ಅಳತೆ ಮಾಡ್ತಾ ಇದ್ರೆ ಅಂತಾಯ್ತು. ಇಸ್ ಅ ವಿತ್ ಹೆಲ್ಪ್ ಆಫ್ ಮನಿ ಓನ್ಲಿ. ಯಾವುದರ ಸಹಾಯದಿಂದಾಗಿ, ಹಣದ ಸಹಾಯದಿಂದ ಮಾತ್ರ ಏನಾಗುವಂಥದ್ದು ನಮಗೆ ಅರ್ಥ ಆಗುವಂಥದ್ದು. ಅಂಡ್ ನೆಕ್ಸ್ಟ್ ಒನ್ ಇಸ್ ಅ ಕನ್ವೀನಿಯಂಟ್ ಯೂನಿಟ್ ಆಫ್ ಅಕೌಂಟ್. ಕನ್ವೀನಿಯಂಟ್ ಯೂನಿಟ್ ಆಫ್ ಅಕೌಂಟ್, ಹಣವು ಒಂದು ವಿನಿಮಯ ಕಾರ್ಯವಾಗಿ, ವಿನಿಮಯ ಕಾರ್ಯವಾಗಿ ಕೆಲಸ ಮಾಡುತ್ತದೆ, ಕೆಲಸ ಮಾಡುತ್ತದೆ. ಸೊ ಸಮಟೈಮ್ಸ್ ಇನ್ ಅನ್ಯುವಲ್ ಎಕ್ಸಾಮಿನೇಷನ್ ದೇ ವಿಲ್ ಆಸ್ಕ್ ದಿಸ್ ಪರ್ಟಿಕ್ಯುಲರ್ ಪಾಯಿಂಟ್ ಆರ್ ಪರ್ಟಿಕ್ಯುಲರ್ ಫಂಕ್ಷನ್ ಫಾರ್ ದ ಮನಿ ಫಾರ್ ದಿ 4 marks ಕ್ವಶನ್. ಹೌ ಮನಿ ಡಸ್ ಆರ್ ವರ್ಕ್ ಎಸ್ ಎ ಕನ್ವೀನಿಯಂಟ್ ಯೂನಿಟ್ ಆಫ್ ಅಕೌಂಟ್. ಕನ್ನಡದಲ್ಲಿ ಇದನ್ನು ಹೇಳೋದಾದ್ರೆ ಹಣದ ಅತ್ಯಂತ ಅನುಕೂಲಕರ ಘಟಕವಾಗಿ, ಇನ್ನೊಂದ್ಸರಿ ಬರ್ತೀನಿ, ಹಣದ ಅತ್ಯಂತ ಅನುಕೂಲಕರ ಘಟಕವಾಗಿ, ಅನುಕೂಲಕರ ಘಟಕವಾಗಿ ಕಾರ್ಯನಿರ್ವಹಿಸುತ್ತದೆ, ಕಾರ್ಯನಿರ್ವಹಿಸುತ್ತದೆ. ಹಣವು ಅತ್ಯಂತ ಅನುಕೂಲಕರ ಘಟಕವಾಗಿ ಕಾರ್ಯನಿರ್ವಹಿಸುತ್ತದೆ. ಕನ್ವೀನಿಯಂಟ್ ಯೂನಿಟ್ ಆಫ್ ಅಕೌಂಟ್. ಸೊ ಇದನ್ನೇ ಸಪರೇಟ್ ಆಗಿ ನಾಲ್ಕು ಪ್ರಶ್ನೆ ಕೇಳ್ತಾರೆ. ಸಮಟೈಮ್ಸ್ ಏನ್ ಕೇಳ್ತಾರೆ, ಹೇಗೆ ಹಣವು ಅತ್ಯಂತ ಅನುಕೂಲಕರ ಘಟಕವಾಗಿ ಕಾರ್ಯನಿರ್ವಹಿಸುತ್ತದೆ? ಹೌ ಮನಿ ಇಸ್ ಅ ಕನ್ವೀನಿಯಂಟ್ ಯೂನಿಟ್ ಆಫ್ ಅಕೌಂಟ್. ಹೌ ಮನಿ ಆಕ್ಟ್ ಆಸ್ ಅ ಕನ್ವೀನಿಯಂಟ್ ಯೂನಿಟ್ ಆಫ್ ಅಕೌಂಟ್. ಹೇಗೆ ಹಣವು ಅತ್ಯಂತ ಅನುಕೂಲಕರ ಘಟಕವಾಗಿ ಕಾರ್ಯನಿರ್ವಹಿಸುತ್ತದೆ? ಇಟ್ಸ್ ವೆರಿ ಇಂಪಾರ್ಟೆಂಟ್, ಕನ್ವೀನಿಯಂಟ್ ಯೂನಿಟ್ ಆಫ್ ಅಕೌಂಟ್. ಸೊ ವಿ ಆಲ್ರೆಡಿ ನೋ ದಟ್ ಇಟ್ಸ್ ಅ ಮೆಸರ್ ಆಫ್ ವ್ಯಾಲ್ಯೂ ಆಫ್ ಇಸ್ ಮೆಸರ್ ದಿ ವ್ಯಾಲ್ಯೂ ಆಫ್ ದ ಗೂಡ್ಸ್ ಆಸ್ ವೆಲ್ ಆಸ್ ದಿ ಸರ್ವಿಸಸ್. ಇಲ್ಲಿ ಏನ್ ಮಾಡ್ತಾ ಇದ್ದು, ಸರಕು ಮತ್ತು ಸೇವೆಗಳ ಮೌಲ್ಯಗಳನ್ನ ಅಳತೆ ಮಾಡ್ತಾ ಇದೆ. ಅಂಡ್ ದ ಒನ್ ಮೋರ್ ಫಂಕ್ಷನ್ ಇಸ್ ಅ ಕನ್ವೀನಿಯಂಟ್ ಯೂನಿಟ್ ಆಫ್ ಅಕೌಂಟ್. ಅಂದ್ರೆ ವೆನ್ ಐ ಪೇ ಸಮಥಿಂಗ್
ಐ ನೋ ಹೌ ಮೆನಿ ಯೂನಿಟ್ಸ್ ಐ ಕ್ಯಾನ್ ಗೆಟ್. ನಾನು ಒಂದು 100 ರೂಪಾಯಿ ಕೊಡ್ತಾ ಇದ್ದೀನಿ ಅಂತಂದ್ರೆ ಎಷ್ಟು ಘಟಕಗಳು ನನಗೆ ಸಿಗಬಹುದು ಅಂತ ಹೇಳಿ ಏನಾಗುತ್ತೆ ನನಗೆ ತಿಳಿಯುವಂಥದ್ದು. ಫಾರ್ ಎಕ್ಸಾಂಪಲ್, ಇಫ್ 10 ರುಪೀಸ್ ಒನ್ ಚಾಕ್ಲೇಟ್, ಒನ್ ಚಾಕ್ಲೇಟ್ ಪ್ರೈಸ್ ಇದ್ದೀನಿ 10 ರುಪೀಸ್. ಇಫ್ ಯು ಪೇ 100 ರುಪೀಸ್ ಡೆಫಿನೆಟ್ಲಿ ಗೆಟ್ ದ 10 ಚಾಕ್ಲೇಟ್ಸ್. ಒಂದು ಚಾಕ್ಲೇಟ್ನ ಬೆಲೆ ಎಷ್ಟಿದೆ ನನಗೆ 10 ರೂಪಾಯಿ ಇದೆ. ನಿನ್ನ ಹತ್ರ 100 ರೂಪಾಯಿ ಅಂತಿದೆ ಅಂತಂದ್ರೆ 100 ರೂಪಾಯಿ ಕೊಟ್ಟಾಗ ನನಗೆ ಎಷ್ಟು ಘಟಕಗಳು ಸಿಗ್ತವೆ, 10 ಘಟಕಗಳಷ್ಟು ಏನಾಗ್ತವೆ ಚಾಕ್ಲೇಟ್ಗಳು ಸಿಗ್ತವೆ ಅಂತ ಅರ್ಥ. ಸೊ ಇಸ್ ಅ ಕನ್ವೀನಿಯಂಟ್ ಯೂನಿಟ್ ಆಫ್ ಅಕೌಂಟ್. ನನಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ನನ್ನ ಹಣಕ್ಕೆ ಎಷ್ಟು ಘಟಕಗಳು ಸಿಗಬಹುದು ನನಗೆ. ಆ ಹೌ ಮೆನಿ ಯೂನಿಟ್ಸ್ ಐ ಕ್ಯಾನ್ ಗೆಟ್ ಫಾರ್ ದಿಸ್ ಪರ್ಟಿಕ್ಯುಲರ್ ಅಮೌಂಟ್. ಫಾರ್ ಎಕ್ಸಾಂಪಲ್, ಯು ನೀಡ್ 1 ಕೆಜಿ ಮಟನ್. ನಿಮಗೆ 1 ಕೆಜಿ ಮಟನ್ ಬೇಕಾಗಿದೆ. 1 ಕೆಜಿ ಮಟನ್ ಇಸ್ ಕನ್ಸಿಡರ್ ಆಸ್ ಅ ಯೂನಿಟ್ ಅಂಡ್ ಯು ಹ್ಯಾವ್ ಟು ಪೇ 600 ರುಪೀಸ್ ಫಾರ್ ದಟ್. ಅವಾಗ ಏನ್ ಮಾಡ್ಬೇಕಾಗುತ್ತೆ, 600 ರೂಪಾಯಿ ಕೊಟ್ಟಾಗ 1 ಯೂನಿಟ್ ಅಷ್ಟು ಮಟನ್ ನನಗೆ ಸಿಗ್ತಾ ಇದೆ ಅಂತ ಗೊತ್ತಾಗುತ್ತೆ. ವೆನ್ ಯು ಪೇ 1200 ರುಪೀಸ್ ಯು ವಿಲ್ ಗೆಟ್ 2 ಯೂನಿಟ್ ಆಫ್ ಮಟನ್. ಅರ್ಥ ಆಯ್ತಲ್ಲ? ಅಂದ್ರೆ ಹಣ ಏನಾಗ್ತಿದೆ ನನಗೆ, ಇಟ್ಸ್ ಅ ಕನ್ವೀನಿಯಂಟ್. ನನಗೆ ಆ ಯೂನಿಟ್ ಗಳನ್ನ ಮೆಸರ್ ಮಾಡ್ಲಿಕ್ಕೆ, ಎಷ್ಟು ಯೂನಿಟ್ ಗಳು ಅಥವಾ ಎಷ್ಟು ಘಟಕಗಳು ನನಗೆ ಸಿಗಬಹುದು ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ನನಗೆ ಏನಾಗ್ತಾ ಇದೆ, ಇದು ತುಂಬಾ ಅನುಕೂಲಕರ ಆಗಿರುವಂತದ್ದು. ನಿಮ್ಮ ಎನ್ಸಿಇಆರ್ಟಿ ಟೆಕ್ಸ್ಟ್ ಬುಕ್ ಅಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ವಾಟ್ ದೇ ಆರ್ ಪ್ರೊವೈಡಿಂಗ್, ದೇ ಟುಕ್ ಎಕ್ಸಾಂಪಲ್ ಆಫ್ ಪೆನ್ ಅಂಡ್ ಪೆನ್ಸಿಲ್. ದೇ ಟುಕ್ ಎಕ್ಸಾಂಪಲ್ ಆಫ್ ಪೆನ್ ಅಂಡ್ ಪೆನ್ಸಿಲ್. ಅಲ್ಲಿ ಏನ್ ಮಾಡಿದ್ದಾರೆ ಅವರು, ಪೆನ್ ಮತ್ತು ಪೆನ್ಸಿಲ್ ನ ಒಂದು ಎಕ್ಸಾಂಪಲ್ ಅನ್ನು ಏನ್ ಮಾಡಿದ್ದಾರೆ ಅವರು ತೆಗೆದುಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್, ಪ್ರೈಸ್ ಆಫ್ ದ ಪೆನ್ಸಿಲ್ ವಿಲ್ ಬಿ 2 ರುಪೀಸ್ ಅಂಡ್ ಪ್ರೈಸ್ ಆಫ್ ದ ಪೆನ್ ವಿಲ್ ಬಿ 10 ರುಪೀಸ್. ಸೊ ಒಂದು ಪೆನ್ಸಿಲ್ ಅನ್ನ ತಗೋಬೇಕಂತಂದ್ರೆ 2 ರೂಪಾಯಿ ಕೊಡಬೇಕು ನಾನು, ಅಥವಾ ಒಂದು ಪೆನ್ ಅನ್ನು ತಗೋಬೇಕಂದ್ರೆ 10 ರೂಪಾಯಿ ಕೊಡಬೇಕು. ದೆನ್ ಐ ಕ್ಯಾನ್ ರಿಲೇಟಿವ್ ಪ್ರೈಸ್. ರಿಲೇಟಿವ್ಲಿ ಐ ಕ್ಯಾನ್ ನಾವ್ ಅಬ್ಸರ್ವ್ ದಟ್ ಎಷ್ಟು ಪೆನ್ ಅನ್ನು ಕೊಟ್ರೆ ಎಷ್ಟು ಪೆನ್ಸಿಲ್ ಸಿಗ್ಬಹುದು, ಎಷ್ಟು ಪೆನ್ಸಿಲ್ ಕೊಟ್ರೆ ಒಂದು ಪೆನ್ ನಮಗೆ ಸಿಗ್ಬಹುದು ಅಂತ ಹೇಳಿ ರಿಲೇಟಿವ್ಲಿ ಐ ಕ್ಯಾನ್ ಏನ್ ಮಾಡ್ಬೋದು ಇಲ್ಲಿ ನಾನು ನಿಮಗೆ ಕ್ಯಾಲ್ಕುಲೇಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, 10 ÷ 2 = 5 ಅಂದ್ರೆ ದ 5 ಪೆನ್ಸಿಲ್ಸ್ ಆರ್ ಈಕ್ವಲ್ ಟು 1 ಪೆನ್. 5 ಪೆನ್ಸಿಲ್ಗಳನ್ನು ಕೊಟ್ಟಾಗ ಒಂದು ಪೆನ್ ಸಿಗುತ್ತೆ ಅಂತ ಗೊತ್ತಾಯ್ತು. ಸೊ ದೀಸ್ ಆರ್ ದಿ ಯುನಿಟ್ಸ್. ಇಫ್ ಐ ಪ್ರೊವೈಡ್ ಅ 5 ಯೂನಿಟ್ಸ್ ಆಫ್ ಪೆನ್ಸಿಲ್ ಐ ಗೆಟ್ ಅ 1 ಯೂನಿಟ್ ಆಫ್ ಪೆನ್. 5 ಪೆನ್ಸಿಲ್ ಘಟಕಗಳನ್ನು ಕೊಟ್ಟಾಗ ನನಗೆ ಒಂದು ಘಟಕದಷ್ಟು ಏನ್ ಸಿಗ್ತಾ ಇದೆ, ಪೆನ್ ಸಿಗ್ತಾ ಇದೆ ಅಂತ ಅರ್ಥ. ವಿತೌಟ್ ಮನಿ, ಇಲ್ಲಿ ನನಗೆ ಹಣದ ಪರಿಕಲ್ಪನೆ ಇರಲಿಲ್ಲ ಅಂತಂದ್ರೆ ಯಾವ ರೀತಿಯಾಗಿ ಹೇಳ್ತಾ ಇದ್ರೆ 5 ಪೆನ್ಸಿಲ್ಗಳಂತ ಹೇಳಿ, ಯಾವ ರೀತಿ ಹೇಳ್ತಾ ಇದ್ರೆ ಒಂದು ಪೆನ್ ಅಂತ ಹೇಳಿ, ಅರ್ಥ ಆಯ್ತಲ್ಲ? ವಿತೌಟ್ ದ ಮನಿ, ಕಾನ್ಸೆಪ್ಟ್ ಆಫ್ ಮನಿ, ಹೌ ಕ್ಯಾನ್ ಯು ಮೆಸರ್ ದ ಯುನಿಟ್ಸ್ ಇನ್ ಆನ್ ಎಕಾನಮಿ? ಆಸ್ ಅ ಸೇಮ್ ಇದನ್ನ ಇನ್ನೊಂದು ರೀತಿಯಲ್ಲಿ 2 ಬೈ 10 ಮಾಡಿದಾಗ 1 ÷ 5 = 1 ÷ 5 ಇಸ್ ನಥಿಂಗ್ ಬಟ್ 0.5 ಆರ್ 0.2. ಸೊ 0 10 ಆಗುತ್ತೆ, 10.2 0.2 ಇಟ್ ವಿಲ್ ಬಿ ದಿ. ಇಟ್ ಮೀನ್ಸ್ ನನಗೆ 0.2 ಇಟ್ ಮೀನ್ಸ್ 1 ಪೆನ್ ಈಸ್ ಈಕ್ವಲ್ ಟು 0.2 ಪೆನ್ಸಿಲ್. ಒಂದು ಪೆನ್ ಯಾವುದಕ್ಕೆ ಸಮ ಆಗ್ತಾ ಇದೆ, 0.2 ಪೆನ್ಸಿಲ್. ಯಾವ್ದು 0.2, ಎಷ್ಟೋ ಪೆನ್ಸಿಲ್ ಅನ್ನು 5 ಪೆನ್ಸಿಲ್ ಅನ್ನು ಕೊಡಿಸಿದಾಗ ನಮ್ಗೆ ಏನ್ ಸಿಗ್ತಾ ಇದೆ, 1 ಪೆನ್ಸಿಲ್ ಬಂತದ್ದು. ಈ ರೀತಿಯಾಗಿ ಏನ್ ಮಾಡುವಂಥದ್ದು, ನಾವು ಕ್ಯಾಲ್ಕುಲೇಟ್ ಮಾಡುವಂಥದ್ದು. ಅಂದ್ರೆ ಹಣದ ಸಹಾಯದಿಂದ ಮಾತ್ರ, ವಿತ್ ದ ಹೆಲ್ಪ್ ಆಫ್ ಮನಿ ಓನ್ಲಿ ಐ ಕ್ಯಾನ್ ಮೆಸರ್ ದ ಯುನಿಟ್ಸ್. ಆ ಹಣದ ಸಹಾಯದಿಂದ ಮಾತ್ರ ನನ್ನ ಘಟಕಗಳನ್ನ ಅಳತೆ ಮಾಡಲಿಕ್ಕೆ ಏನಾಗ್ತಾ ಇದೆ, ಸಾಧ್ಯ ಆಗ್ತಾ ಇದೆ. ಅಟ್ ದ ಸೇಮ್ ಇದೇ ರೀತಿಯಾಗಿ ನೀವು ಏನ್ ಮಾಡಬಹುದು, ಬೇರೆ ಬೇರೆ ಎಕ್ಸಾಂಪಲ್ ಗಳನ್ನ ತೆಗೆದುಕೊಳ್ಳಬಹುದು. ಫಾರ್ ಎಕ್ಸಾಂಪಲ್, ನನಗೆ 100 ಯುನಿಟ್ಸ್ ಪೆನ್ ಬೇಕಾಗಿದೆ ಅಂಡ್ 1 ಪೆನ್ ಇಸ್ ಈಕ್ವಲ್ ಟು 10 ರುಪೀಸ್. ಸೊ ದೆನ್ 100 × 10 1000 ರುಪೀಸ್ ಕೊಟ್ಟಾಗ ನನಗೆ 100 ಯುನಿಟ್ಗಳಷ್ಟು ಪೆನ್ಗಳು ಸಿಗ್ತಾವನ್ನೋದು, ಅಥವಾ 100 ಘಟಕಗಳದಷ್ಟು ಆ ಪೆನ್ಗಳು ಸಿಗ್ತಾವನ್ನೋದು ನಮ್ಗೇನಾಗುತ್ತೆ, ಅರ್ಥ ಆಗುತ್ತೆ. ವಿತ್ ದ ಹೆಲ್ಪ್ ಆಫ್ ದಿಸ್ ಪ್ರೈಸ್, ಆ ಒಂದು ಹಣದಿಂದ ನಾನು ಏನು ಮಾಡ್ಬೋದಾಗಿದೆ, ಯುನಿಟ್ಸ್ಗಳನ್ನು ಏನು ಮಾಡ್ಬೋದಾಗಿದೆ, ಮೆಸರ್ ಮಾಡ್ಬೋದಾಗಿದೆ. ಈ ರೀತಿಯಾಗಿ ನೀವು ಒಂದೆರಡು ಎಕ್ಸಾಂಪಲ್ಗಳನ್ನು ತೆಗೆದು ಏನು ಮಾಡ್ಬೋದಾಗಿದೆ, ಹೌದಾ ಮನಿ ಇಸ್ ಅ ಕನ್ವೀನಿಯಂಟ್ ಅಕೌಂಟ್, ಮೊದಲು ಮನಿ ಅಂದರೆ ಅಂತ ಬರೀಬೇಕು, ಮನಿ ಸರ್ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಅಂತ ಬರೆದು ಆಮೇಲೆ ಕನ್ವೀನಿಯಂಟ್ ಗಿಟ್ ಆಫ್ ಅಕೌಂಟ್ ಅಂತ ಬಂದರೆ 4 ರೂಪಾಯಿ ಏನಾಗುತ್ತೆ, ಸರಿಯಾಗುತ್ತೆ. ಸೊ ನೆಕ್ಸ್ಟ್ ಇಸ್ ಅ ಸ್ಟೋರ್ ಆಫ್ ವ್ಯಾಲ್ಯೂ, ಇಸ್ ಅ ಸ್ಟೋರ್ ಆಫ್ ವ್ಯಾಲ್ಯೂ. ನಾಲ್ಕನೇದಾಗಿ ಅವ್ರು ಏನು ಹೇಳ್ತಾ ಇದ್ದಾರೆ, ವಾಟ್ ಈಸ್ ದ ಫಂಕ್ಷನ್ ಆಫ್ ಮನಿ ಅಂತ ಕೇಳಿದಾಗ ಇಟ್ಸ್ ಅ ಮೂರನೇದಾಗಿದೆ. ಫೋರ್ತ್ ಇಸ್ ಅ ಇಟ್ಸ್ ಅ ಸ್ಟೋರ್ ಆಫ್ ವ್ಯಾಲ್ಯೂ.
होम एट ऑफिस इन ऑफिस सम अदर प्लेसेस ना हणवन मन कूड़ा संग्रहण ऑफिस संग्रहण अथवा नम पर्सनल रूम हणव संग्रहण देयर इज नो डिफरेंसेस इन आवर वैल्यू ना एस्टे हणवन संग्रहण अदर मौल्य रीतिया बदलाव आगे अर्थमक्री नमें करप्शन आगे क्या बिजली बेड अथवा गोडे हणव संग्रहण बिकॉज देयर इज नो डिफरेंस मुंदे दिनमान मुझे दिनमान भविष्य अदर मौल्य कड़मे आगे अस्टे गए नावे हणव संग्रहण सो अद इट्स नॉट अ पेरिशेबल अद हालांकि नाश आगोदे स्टोर आफ वैल्यू आट एस मिनिमम एक्सचेंज मेजर आफ वैल्यू कन्वीनियंट आफ अकाउंट स्टोर आफ वैल्यू पीपल आई कैन से दैट इजी टू मेकिंग डिफर्ड पेमेंट्स इजी टू मेक अ डिफर्ड पेमेंट्स ಈ ಪರಿಕಲ್ಪನೆಯನ್ನು
ನಾಳೆ ತರಗತಿಯಲ್ಲಿ ನೋಡುವಂಥದ್ದು. ಟಿಲ್ ದೆನ್ ರೀಡ್ ವೆಲ್ ಆ್ಯಂಡ್ ದಟ್ ಕ್ವಶನ್ ಬ್ಯಾಂಕ್ ಈಸ್ ಅಗೇನ್ ಆ್ಯಂಡ್ ಅಗೇನ್ ಆ್ಯಂಡ್ ಅಗೇನ್ ದಟ್ ಕ್ವಶನ್ ಬ್ಯಾಂಕ್ ಇಸ್ ವೆರಿ ಇಂಪಾರ್ಟೆಂಟ್ ಡ್ಯೂರಿಂಗ್ ದ ಸಬ್ಮಿಷನ್. ಡೆಫಿನೆಟ್ಲಿ ಆಸ್ಕ್ ಮೋರ್ ದ್ಯಾನ್ 5 to 10 ಕ್ವಶನ್ಸ್. ಐದರಿಂದ 10 ಕ್ವಶನ್ಸ್ಗಳನ್ನು ನಾನು ನೀವು ಸಬ್ಮಿಷನ್ ಮಾಡೋ ಟೈಮಲ್ಲಿ ಕೇಳ್ತೀನಿ. ಓಕೆ, ಟಿಲ್ ದೆನ್ ರೀಡ್ ವೆಲ್. ಥ್ಯಾಂಕ್ ಯು ಮೇಡಮ್.